क्रोधः क्रोधकृत्कर्ता विश्वबाहुर्महीधरः अच्युतः प्रथितः प्राणः प्राणदो वासबालुजः अपान्निधिरधिष्ठानमप्रमत्तः प्रतिष्ठितः स्कन्दस्कन्दतो दुर्यो वरदो वायुवाहनः वासुदेवो बृहद्भानुरादिदेवः पुरन्दरः अशोकस्तारणस्तारः शूरः शौर्यजनेश्वरः अनुकूलशतावर्त पत्नी पद्मनिभेक्षणः पद्मनाभोरविन्दाक्षः पद्मगर्भशरीरभृत् महर्तिर्वृद्धो वृद्धात्मा महाक्षो गरुडध्वजः अतुलशरभो भीमः समयज्ञो हरिर्हरिः सर्वलक्षणलक्षण्यो लक्ष्मीवान् समितिञ्जयः वीक्षणो रोहितो मार्गो हेतुर्दामोदरः सह महीधरो महाभागो वेगमानमिताशनः उद्भवः शोभणो देवः संवत्सरो दक्षो विश्रामो विश्वदक्षिणः विस्तारस्थावरस्थाणुः प्रमाणम् वीरमव्ययम् अर्थो नर्थो महाकोशो महाभोगो महाधनः अनिर्विण्णस्त विश्वो भूमधर्मयो महामकः नक्षत्रणे निर्नक्षत्री शमः रामः समीहनः यज्ञैज्यो महेज्यश्च चतुःसत्रम् सदाङ्गतिः सर्वदर्शी विमुक्तात्मा सर्वज्ञो ज्ञानमुत्तमम् सुव्रतः सुमुत्सवशोभ्रमीशात्मानैकर्मकृत् वत्सलो वत्सलो वत्सी रत्नगर्भो धनेश्वरः धर्मगुर्धर्मकृतेजस्विनोदीतम् अस्तु च ब्रह्मवर्चसम् सम्पादये महि सह सह वीर्यम् कृषीमहि स्तम्भम् निर्मिद्य निर्यन्निखिलजलदक्षाणनायावतीर्णम् पूर्णम् स्वर्णोपमानद्युतिविहतमस्तोमस्तारिवर्गम् स्वस्ति श्रीमत्समस्तश्रुतिगलितमहो तन्महो नो विदध्यात् पञ्चास्यम् कन्दराया उपरि परिगतम् देववृन्दैरमन्दैः उग्रम् व्यग्रेन्द्रलोकाभयदमनितराद्यायुधोग्रबाहुम् रुद्रम् रुद्रेन्द्रमुख्यामरगणविनुतम् भद्रविज्ञानमुद्रम् वीरम् वीरासनस्थम् भवभयहरणम् दारणम् दारुणानाम् रूक्षम् त्रेक्षम् महेक्षम् क्षपितदुरितमक्षोभणीयम् दिवृक्षे ज्वलत्कनकपिञ्जरम् कलितभक्तृत्पञ्जरम् शिरम् मुदिरनिर्जरम् श्रुतिमहाटवीकुञ्जरम् भजे भुवनबन्धुरम् हृदिरामन्दिरम् परम् तुरगन्धरम् धरधरम् दृकण्ठीरवम् जगन्निधानपिठरम् दृहरे जठरम् नुमः यन्नाभिगुहरोद्भूतस्तनयोऽहम् सवाहनः यदुत्सङ्गा सङ्गा जगदुदयभङ्गाद्विवनयः यदुद्गीता गीता विषय विषभीता वनकरी सुधीमुद्रा भद्रा दुरितगणविद्रा वनकरी नमस्तस्मै कस्मै चिदमरपुषे सिंहवपुषे नरकेसरिणम् धिकृत हिरण्यकरिणम् च सूकरिणम् तोषितबुधजनहरिणम् वरिणम् दरिणम् स्मरामि मन्दरिणम् इममाचार्य गोविन्दे सन्निधाय हरिस्तवम् रचयामास तुफ्रेण्णा प्राणनारायणौ स्वयम् ॐ जन्माद्यस्य यतोऽन्वयादितरतश्चार्थेष्व विघ्नस्वराट् तेने ब्रह्मर्दाय आदिकवये मुह्यन्ति यम् सूरयः तेजो आनिमृताम् यथा विनिमयो यत्र त्रिसर्गो मृषा भाम्नास्वेन सदा निरस्तकुहकम् सत्यम् परम् धीमहि जयति पराशरसूनुः सत्यवती हृदयनन्दनो व्यासः
Yasya Asya Kamala Gavitam Vangmaya Amritam Jagat Pibati Bhujada Bhogabham Udyamya Hudyam Nijabhujam Dakshinam Lakshanakshyam Lalita Udritta Vijnana Mudram Bhaja Bhaja Ananta Vityalapantam Pranatavan Praninam Pranabhutam Pranati Fishprine Purnabhutam Bhavadavoshnena Tatatyamananda Bhubi Param Natham Aprekshamananda Bhuvanam Anyena Cha Anyena Roshna Bhavatu Bhir Maiti Nasantayantam Pranatavan Praninam Pranabhutam Pranati Vishprine Purnabhutam Nana Adhyatma Mantukade ಸ್ವಲ್ಪ ಆರೋಗ್ಯ ಇರಲಿ ಇವತ್ತು ನನಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಾಡ್ತೇನೆ ಸ್ವಲ್ಪ ಯಾಕ ಸ್ವಲ್ಪ ಆರೋಗ್ಯ ಕೆಟ್ಟಿದೆ ಚಿಂತೆ ಇಲ್ಲ ಅದು ಆರೋಗ್ಯ ಸರಿಯಾಗಿ ಮತ್ತೆ ಸರಿಯಾದರೂ ಆಗ್ಬೋದು ಮಾತಾಡ್ತಾ ಮಾತಾಡ್ತಾ ಆದರೆ ಇದು ಮೊದಲೇ ವಿಷಯ ಸೂಚಿಸುತ್ತೆ ನಾವು ಸಿದ್ಧಯೋ ಅಷ್ಟಾದಶ ಪ್ರೋಕ್ತಾ 18 ಸಿದ್ಧಿಗಳು ಅದಕ್ಕೆ ಮೂಲಭೂತವಾದ 8 ಸಿದ್ಧಿಗಳು ಎಂಟು ಸಿದ್ಧಿಗಳದ್ದು ಸುಮಾರಾಗಿ ನಾವು ಮೊನ್ನೆ ನೋಡಿದ್ದು 18 ಸಿದ್ಧಿಗಳ ವಿವರ ನಾವು ನೋಡಬೇಕು ನಿನ್ನೆ ಶುರು ಮಾಡಿದರೆ ಸ್ವಲ್ಪ ಅಂದರೆ ಸಮಯ ಆಯಿತು ನಾವು ಮತ್ತೆ ಮುಂದೆ ನೋಡುವಂತಿದ್ದೆ 18 ಸಿದ್ಧಿಗಳು ಆ 8 ಸಿದ್ಧಿಗಳ ಅಷ್ಟವು ಅಷ್ಟೈವ ಗುಣಹೇತವಹ ಅಂತ ಈ 18 ಸಿದ್ಧಿಗಳಿಗೆ ಮೂಲ ಅದು 8ಟೇ ಅಂದರೆ ಮೂಲತಃ ಇರುವುದು 8ನೇ ಸಿದ್ಧಿ ಅಷ್ಟಸಿದ್ಧಿಗಳು ಅಂತ ಆ ಅಷ್ಟಸಿದ್ಧಿಗಳಲ್ಲಿ ಅದನ್ನು ಪೂರ್ತಿ ಭಗವಂತನ ಸಿದ್ಧಿಗಳು ಅದು ಎಲ್ಲರಿಗೂ ಯಾವ ಸಾಧನೆಯಿಂದಲೂ ಅದನ್ನು ಪೂರ್ತಿ ಪಡೆಯುವುದು ಸಾಧ್ಯ ಇಲ್ಲ ಅದಕ್ಕೋಸ್ಕರ ಅದರಿಂದ ಅವಾಂತರ ಸಿದ್ಧಿಗಳು ಹುಟ್ಟಿಕೊಂಡವು ಈ ಋಷಿಮುನಿಗಳು ದೇವತೆಗಳು ಎಲ್ಲ ಅವಾಂತರ ಸಿದ್ಧಿಯನ್ನು ಪಡೆದು ಅದು ಆ 8ರ ಪ್ರಭೇದ 18ಆಗಿ ಮತ್ತೆ ಮುಂದುವರಿಯಿತು ಆ 18ನ್ನು 8ರ ಲೆಂತನ್ನು ಹಾಗೆ ಮಾಡಬೇಕು ಅದೇ ಅಂತ ನಾವು ಇವತ್ತು ನೋಡೋಣ ಸಾಧ್ಯ ಇವತ್ತು ಆದರೆ ನೋಡೋಣ ಇಲ್ಲಾಂದರೆ ನಾಳೆ ಯಾವತ್ತು ದೇವರು ಮಾಡಿಸ್ತಾನೋ ಗೊತ್ತಿಲ್ಲ ಅಂದರೆ 18 ಸಿದ್ಧಿಗಳಲ್ಲಿ ಮೊದಲನೆಯದ್ದು ನಾನು ನಿನ್ನೆ ಹೇಳಿದೆ ಅನೂರ್ಮಿ ಮತ್ವಂ ಆ ಊರ್ಮಿಗಳಿಲ್ಲದಿರುವುದು ಆರು ಊರ್ಮಿಗಳು ಅಂತ ನಿನ್ನೆ ಹೇಳಿದೆ ನಾನು ಒಂದು ಹಸಿವು ಬಾಯಾರಿಕೆ ಮುಪ್ಪು ಕಾಯಿಲೆ ಮತ್ತು ಶೋಕ ಮತ್ತು ಮೋಹ ಮತ್ತು ಅಟ್ಯಾಚ್ಮೆಂಟ್ ಇದು ಆರು ಅಲೆಗಳು ಊರ್ಮಿ ಅಂದರೆ ಅಲೆ ವೇವ್ಸ್ ಈ ಆರು ಅಲೆಗಳೇ ಈ ಜೀವನ ಅಂತಂದರೆ ಈ ಆರು ಅಲೆಗಳದ್ದೇ ಆವೃತ್ತಿ ನಿರಂತರ ಆವೃತ್ತಿ ಹಾಗಾಗಿ ಈ ಆರು ಅಲೆಗಳು ಇಲ್ಲದವರು ಅಂತ ಅರ್ಥ ಅಲ್ಲ ಪೂರ ಎಲ್ಲರಿಗೂ ಅದು ಎಲ್ಲೋ ಇರುತ್ತೆ ಆದರೆ ಅದರಿಂದ ದುಃಖಕ್ಕೆ ಒಳಗಾಗದವರು ಅದುರ್ಮಿಯವರು ಅಂತ ಈ ಆರರಿಂದ ಏನು ದುಃಖ ಬರುತ್ತೆ ಹಸಿವಿನಿಂದ ದುಃಖ ಆಗುತ್ತೆ ಬಯಕೆಯಲ್ಲಿ ದುಃಖ ಆಗುತ್ತೆ ರೋಗದಲ್ಲಿ ದುಃಖ ಆಗುತ್ತೆ ಮುಪ್ಪಿನಿಂದ ದುಃಖ ಆಗುತ್ತೆ ಆಮೇಲೆ ಇವೆಲ್ಲ ಏನು ಜನವ್ಯಾಪಿ ಶೋಕದಿಂದ ಮೋಹ ಇದು ಇದರಲ್ಲಿ ಇದು ಇದ್ದರೂ ಕೂಡ ಜೀವನದಲ್ಲಿ ಅದರಿಂದ ದುಃಖ ಪಡೆದವರು ಅನುರ್ಮಿಯವರು ಅಂದರೆ ಈ ಅನುರ್ಮಿ ಮತ್ವ ಅಂದರೆ ವಸ್ತುತಃ ಅರ್ಥ ಏನು ಅಂದರೆ ದುಃಖಕ್ಕೆ ಒಳಗಾಗದವರು ಮುಖ್ಯವಾಗಿ ದುಃಖಾಭಾವ ಮಾತ್ರ ದುಃಖ ಯಾವ ಪ್ರಸಂಗದಲ್ಲೂ ದುಃಖಿಸುವುದಿಲ್ಲ ಅವರು ರೋಗ ಬಂತು ಭಗವಂತನ ಇಚ್ಛೆ ಅಂತ ಅನುಭವಿಸಿದ್ರು ನನ್ನ ದುಃಖ ಅಯ್ಯೋ ಅಂತ ನಾನು ಕೂಗಲೇ ಇಲ್ಲ ಹೀಗೆ ಈ ಆರು ಅಲೆಗಳನ್ನು ಗೆದ್ದವರು ಅಂದರೆ ಅಲೆಗಳನ್ನು ಇಲ್ಲವಾಗಿಸಿದವರಲ್ಲ ಇದ್ದರೂ ಅದರಿಂದ ದುಃಖ ಪಡೋದವರು ಅದು ಒಂದು ಸಿದ್ಧಿ ಅನುಭವಿ ಮತ್ವ ಇದು ಆ 8 ಸಿದ್ಧಿಗಳಲ್ಲಿ ಯಾವುದಲ್ಲಿ ಸಿಗುತ್ತೆ 8 ಸಿದ್ಧಿಗಳು ಯಾವ್ದು ಹೇಳಿದ್ದೇವೆ ನಾವು ಅಂತ ನಿಮಗೆ ಒಂದು ನಾವು ನೋಡಿದ್ದೆ ಒಂದೇನೆಂದರೆ ಅಣಿಮ ಮಹಿಮ ಆಮೇಲೆ ಲಘಿಮ ಗರಿಮ ಇಲ್ಲ ಗರಿಮ ಮಹಿಮ ಅದರಲ್ಲೇ ಸೇರಿದ್ದು ಈ ಕೋಶದವರು ಅಣಿಮ ಮಹಿಮ ಅದೇ ಗರಿಮ ಅಂತ ಹೇಳ್ತಾರೆ ಗರಿಮ ಅನ್ನೋದು ಮಹಿಮೆಯಲ್ಲಿ ಸೇರಿತ್ತು ಅದು ಅಣಿಮ ಮಹಿಮ ಲಹಿಮ ಆಮೇಲೆ ಇದು ಪ್ರಾಪ್ತಿ ಪ್ರಾಕಾಶ್ಯ ಪರಾಕಾಮ್ಯ ಈಶುತ್ವ ವಶಿತ್ವ ಇವು 8 ಮೂಲಭೂತವಾದ ಮಹಿಮೆಗಳು ಸಿದ್ಧಿಗಳು ಇದರಲ್ಲಿ ಈ ಅನೂರ್ಮಿ ಮತ್ತು ಯಾವುದು ಅಂತರ್ಭಾವ ಆಯಿತು ಅನೂರ್ಮಿ ಮತ್ತು ಪ್ರಾಕಾಮ್ಯ ಪ್ರಾಕಾಮ್ಯ ಅಂದರೆ ಏನು ಪ್ರಾಪ್ತಿ ಪ್ರಾಕಾಮ್ಯ ಈಶಿತ್ವ ಈ ಶಬ್ದಗಳ ಅರ್ಥ ಪ್ರಾಕಾಮ್ಯ ಅಂದರೆ ಏನು ಬಯಸಿದನೋ ಅದನ್ನು ಆ ಆನಂದವನ್ನು ತಕ್ಷಣ ಪಡೆಯೋದು ನಮಗೇನು ಬಯಸಿದೆವು ಅದು ಇವತ್ತಿಗೆ ನನಗೆ ಒಂದು
ಕೆಲವೊಂದು ಬೇಕು ಅಂತ. ಆ ವಸ್ತು ಸಿಗದೇನೆ ಆನಂದ ಪಡೀಲಿಕ್ಕೆ ಆಗುವಂಥದ್ದುಂಟಲ್ಲ. ತತ್ಕಾಮಹ ಯತ್ಕಾಮಹ ತದವಾಪ್ಸ್ಯತಿ ಅಂತ ಭಾಗುತ್ತದೆ. ನಾವು ಏನನ್ನು ಬಯಸಿದೆವೋ ಅಂಥ ಆನಂದ ಬಯಸಿದ ತಕ್ಷಣ ಸಿಗುತ್ತೆ. ಮತ್ತು ನೀವು ಆ ವಸ್ತು ಸಿಕ್ಕಿಯೂ ಆನಂದ ಆಗ್ಬೋದು, ವಸ್ತು ಸಿಗದೇ ಆನಂದ ಆಗ್ಬೋದು. ನಾವು ಇದೇಂದರೆ ಇದು ಕಾರಣ ಇದೆ, ಇದೆಲ್ಲ ಕಾರಣ ಮನಸ್ಸು. ಪ್ರತಿಯೊಂದೂ ಕೂಡ ನಮ್ಮ ಮನೋಮೂಲಕವಾಗಿ ನಮ್ಮ ಭಾವನೆಗಳು ಹುಟ್ಟಿಕೊಳ್ಳುತ್ತವೆ. ನಮ್ಮ ಮನಸ್ಸು ಅದನ್ನು ಉತ್ಕಟವಾಗಿ ಬಯಸಿದರೆ ಅದೇ ಪ್ರಾಕಾಮ್ಯ. ನಮ್ಮ ಮನಸ್ಸು ಉತ್ಕಟವಾಗಿ ಏನನ್ನು ಬಯಸಿತು ಅದನ್ನು ಪಡೆಯಬೇಕು. ಇದು ಭಗವಂತನೇ ನಾವು ಹೇಳಬೇಕಾಗಿಲ್ಲ. ಅವನೇನು ಬಯಸಿದನು ಅವನು ಸತ್ಯಕಾಮ ಅಂತ ಹೆಸರು ಅವನಿಗೆ. ಪೂರ್ಣಕಾಮ ಸತ್ಯಕಾಮ ಅವನು ಪ್ರಾಪ್ತಕಾಮ. ಅವನೇನು ಬಯಸಿ ಪಡೀಬೇಕಾದ್ದೇ ಇಲ್ಲ, ಎಲ್ಲವೂ ಪೂರ್ಣವಾಗಿದೆ. ಉಳಿದವರು ಇದನ್ನು ಪಡೀತಾರೆ, ಪಡೆದು ಈ ದುಃಖದಿಂದ ಪಾರಾಗ್ತಾರೆ. ಅದನ್ನು ಅನುಮಿ ಮತ್ತು ಅಂದರೆ ದುಃಖದಿಂದ ಪಾರಾಗುವುದು. ಅದು ಆ ವಸ್ತು ಸಿಕ್ಕಿದ್ರಿಂದ ಆಗ್ಬೋದು, ವಸ್ತು ಸಿಗದೇ ಆ ದುಃಖದಿಂದ ಪಾರಾಗ್ಬೋದು. ಯಾವ ರೀತಿ ಆಗ್ಬೋದು ಇದು ಅನುರ್ಮಿ ಮತ್ತು ಆ ಶಾಸ್ತ್ರೀಯವಾಗಿ ಇದು ಒಂದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಮನಸ್ಸು ಉತ್ಕಟವಾಗಿ ಬಯಸಿದರೆ ಅದು ಸಿಗುತ್ತೆ, ಆ ಆನಂದ ಸಿಗುತ್ತೆ ಅಥವಾ ವಸ್ತು ಸಿಗುತ್ತೆ. ಅದು ಏನು, ನಮ್ಮ ಮನಸ್ಸನ್ನು ಉತ್ಕಟವಾಗಿ ಬಯಸುವುದು. ನಮಗೆ ಮನಸ್ಸನ್ನು ಉತ್ಕಟವಾಗಿ ಬಯಸುವುದು ಅಂದರೆ ಏನು ಅಂತ ಗೊತ್ತಿಲ್ಲ. ಮನಸ್ಸು ಬಯಸುತ್ತೆ, ಅದು ಉತ್ಕಟವಾಗಿ ಬಯಸಲಿಕ್ಕೆ ಗೊತ್ತಿಲ್ಲ. ಅದಕ್ಕೆ ಉತ್ಕಟವಾದ ಬಯಕೆ ಅಂದರೆ ಅದನ್ನು ಬಿಟ್ಟು ಬೇರೆ ಯೋಚನೆಯೇ ತಲೆಗೆ ಬರಬಾರ್ದು. ಅಷ್ಟು ಉತ್ಕಟ ಅದನ್ನೇ ಬಯಸಬೇಕು. ನಾವು ಅದು ಬಯಸಿದ ಉತ್ತರ ಶನಿಯನ್ನು ಬಯಸ್ತೇವೆ. ಹಾಗೆ ಮನಸ್ಸಿಗೆ ಸ್ಥಿರತೆ ಬಾರದೆ ಉತ್ಕಟವಾದ ಬಯಕೆ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಅವರು ಹೇಳಿದ ಮೊದಲು ಪ್ರಣವ ಸಂಯುಕ್ತಂ ಪ್ರಾಣ ಸಂಯಮಂ ಅಭ್ಯಾಸ ಇತ್ತು ಅಂತ. ಮೊದಲು ಓಂಕಾರದಿಂದ ಕೂಡಿದ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡು. ಮಾಡ್ತಾ ಮಾಡ್ತಾ ಮನಸ್ಸಿಗೆ ಏಕಾಗ್ರತೆ ಬರುತ್ತೆ. ಮನಾಗುತ್ತೆ ಏಕಾಗ್ರತೆ ಬಂದರೆ ಹೇಗೆ ಭಗವಂತನ ನೋಡಬೇಕು ಅಂತ ಏಕಾಗ್ರ ದೃಷ್ಟಿಯಿಂದ ನೋಡಿದ್ರೆ ಭಗವಂತನನ್ನು ಕಾಣಲಿಕ್ಕಾಗುತ್ತೆ. ಹಾಗೆ ಏನನ್ನು ಬಯಸಿದ್ರೂ ಸಿಗುತ್ತೆ. ಅದು ಏಕಾಗ್ರತೆ ಮನಸ್ಸಿಗೆ ಶಕ್ತಿ, ಇದು ಮನೋಬಲ ಅಂತ ಹೇಳ್ತೀವರು ವಿಲ್ ಪವರ್ ಅಂತ. ಅದು ಸಹಜ, ಅದು ಇವತ್ತು ವೈಷ್ಣವರು ಹೋಗ್ತಾರೆ ವಿಲ್ ಪವರ್ನಿಂದ ನಾವು ಬೇಕಾದ ಹಾಗೆ ಮಾಡ್ಬೋದು ಅಂತ. ಅದನ್ನೇ ಅನುರ್ಮಿ ಮತ್ತು ಅಂತ ಹೇಳ್ಬೋದು. ಅಂದರೆ ಪ್ರಾಕಾಮ್ಯ ಅಂತ ನಮ್ಮ ಮೂಲ ಹೇಳ್ಬೋದು. ಅನುರ್ಮಿ ಮತ್ತು ಪ್ರಾಕಾಮ್ಯ ಅಂತರ್ಭೂತಂ. ಪ್ರಾಕಾಮ್ಯ ಅಂದರೆ ಏನು ಬೇಕೋ ಪ್ರಾಪ್ತ ಕಾಮ ಅಂತ ಅರ್ಥ. ಪ್ರಾಕಾಮ್ಯ ಅಂದರೆ ಏನು ಬಯಸಿದ್ದನ್ನೆಲ್ಲ ಪಡೆದು ಆನಂದವಾಗಿರುವುದು. ಅವ್ರ ಕೊರತೆ ಅನುಭವವೇ ಇಲ್ಲ, ಕೊರಗೂ ಇಲ್ಲ ಕೊರತೆಯೂ ಇಲ್ಲ. ಅದು ಅನುರ್ಮಿ ಮತ್ತು ಅಂದರೆ ಅದರ ಅಂತರ್ಭಾವ ಇತ್ತು. ಆಮೇಲೆ ಮತ್ತೆ ಮುಂದೆ ಏನು ಹೇಳಿದ್ರು, ಅನುರ್ಮಿ ಮತ್ತು ದೇಹೇಸ್ಮಿನ್. ಯಾಕೆಂದರೆ ಈ ದೇಹ ಇಲ್ಲದೇ ಇದ್ದಾಗ ಸೂಕ್ಷ್ಮ ದೇಹದಲ್ಲಿ ಜರಾವ್ಯಾಧಿ ಇರೋದಿಲ್ಲ. ಅಂದರೆ ಈ ದೇಹದಲ್ಲೇ ಅಂದರೆ ಈ ಸೂರ್ಯ ಶರೀರ ಇದ್ದಾಗಲೇ ನಾವು ಅನುರ್ಮಿ ಮತ್ತವನ್ನು ಪಡೆಯಬೇಕು. ಅನುರ್ಮಿ ಮತ್ತು ದೇಹೇಸ್ಮಿನ್ ಮತ್ತೇನು, ಅದನ್ನು ನಿನ್ನೆ ವಿವರಿಸಿದೆ ನಾನು. ದೂರಶ್ರವಣ ದರ್ಶನ, ದೂರಶ್ರವಣ ದೂರದರ್ಶನ. ಐ ನಮ್ಮನೇಲಿ ಉಂಟು ದೂರದರ್ಶನ, ಮೊನ್ನೆ ತಗೊಂಡದ್ದು ಕಾಸ್ಟ್ಲಿ. ಅದು ದೂರದರ್ಶನ. ನಿಮಗೆ ನಿಮ್ಮ ಕಣ್ಣು ದೂರ ದೂರ ಇದ್ದದ್ದನ್ನು ನೋಡಲಿಕ್ಕೆ ಆಗದಾಗ ಹೊರಗಿನಿಂದ ಒಂದು ಯಂತ್ರ ಬೇಕು. ನಮ್ಮ ಕಣ್ಣೇ ದೂರದಲ್ಲಿ ಇದ್ದದ್ದನ್ನು ಕಾಣಲಿಕ್ಕೆ ಸಾಧ್ಯ ಆದರೆ ಶಾಸ್ತ್ರಕಾರ ಏನು ಹೇಳ್ತಾರೆ ಅಂದರೆ ನೀನು ಕಾನ್ಸಂಟ್ರೇಟ್ ಮಾಡಿದರೆ ದೂರದಲ್ಲಿದ್ದದ್ದನ್ನು ನೋಡಬಹುದು. ಅದಕ್ಕೆ ಕಥೆ ನಡೆದ ಘಟನೆಗಳನ್ನು ಹೇಳಿದ್ದೆ ನಾನು ನಿನ್ನೆ. ದೂರದಲ್ಲಿದ್ದರೂ ನೋಡಬಹುದು, ದೂರದಿದ್ದರೂ ಕೇಳಬಹುದು ಅಂತ. ಆದರೆ ಅದಕ್ಕೆ ಒಂದು ನಿಯಮ ಹಾಕಿದ್ದಾರೆ ಶಾಸ್ತ್ರಕಾರರು, ದೂರದಲ್ಲಿದ್ದದ್ದನ್ನು ನೋಡಬಹುದು. ಎಲ್ಲಿ ನೋಡಬಹುದು? ಈಗ ಇಲ್ಲಿಂದ ಇಲ್ಲಿಂದ ಸ್ವರ್ಗಲೋಕದಲ್ಲಿ ಎಲ್ಲಿಂದ ನೋಡಲಿಕ್ಕೆ ಆಗುವುದಿಲ್ಲ, ಆ ಸಿದ್ಧಿ ಇದ್ದವರಿಗೂ ಆಗುವುದಿಲ್ಲ. ಅದರಿಂದ ಎಲ್ಲಿ ತನಕ ನೋಡ್ಬೋದು ಅಂದರೆ ನೀವಿದ್ದ ಜಾಗದಿಂದ 1000 ಯೋಜನೆ ತನಕ ನೋಡ್ಬೋದು. ಇಲ್ಲೇ ಕೂತ್ಕೊಂಡು ಕಣ್ಣು ಮುಚ್ಚಿ ನೋಡ್ಬೋದು. ಆದರೆ 1000 ಯೋಜನೆಯಿಂದ ಆಚೆ ಇದ್ದರೆ ನಿಮ್ಮ ಈ ಸಿದ್ಧಿ ಮಾಡುವುದು. ಅದಕ್ಕೆ ಇದು ಅವಾಂತರ ಸಿದ್ಧಿ, ದೂರ ಶ್ರವಣ. ಆ ಕೇಳುವುದು ಅಷ್ಟೇ. 1000 ಯೋಜನೆಕ್ಕಿಂತ ಆಚೆಗೆ ಯಾರೋ ಮಾತಾಡಿದ್ದನ್ನು ಕೇಳಲಿಕ್ಕೆ ಆಗೋದಿಲ್ಲ. 1000 ಯೋಜನೆಗಿಂತ ಆಚೆ ಇದಕ್ಕೊಂದು ಲಿಮಿಟ್ ಇದೆ. 1000 ಯೋಜನೆ ತನಕ ಮಾತ್ರ ಆ ಶಕ್ತಿ ಅಭಿವ್ಯಕ್ತ ಆಗುವುದು. ಆದರೆ ದೂರಶ್ರವಣ ದೂರದರ್ಶನ ಇದು ಎರಡು. ಇದು ಯಾವುದರ ಅಂತರ್ಭಾವ ಆಯಿತು? ಪ್ರಾಕಾಶ್ಯದಲ್ಲಿ ನಡೆದನ. ಪ್ರಾಕಾಶ್ಯ ಪ್ರಾಕಾಮ್ಯ ಅಂತ ಎಂಟ್ರಲ್ಲಿ. ಪ್ರಾಕಾಶ್ಯ ಅಂದರೆ ಎಲ್ಲವೂ ಬೆಳ್ಳಂ ಬೆಳಗು, ಮುಚ್ಚಿ ಇಲ್ಲ. ಏನು ನೋಡು ಅದೇ ಅದೇ ಪ್ರಾಕಾಶ್ಯ. ಪ್ರಾಕಾಶ್ಯಂ ಶ್ರುತ ದೃಷ್ಟೇಶು. ಇದು ಹಾಗಲ್ಲ, ಇದು ಹಾಗೆ ಅಲ್ಲ. ಎಲ್ಲವೂ ಬೆಳಕು ನಮಗೆ ಎಲ್ಲಿದ್ದರೂ ಕಾಣುತ್ತೆ, ಎಲ್ಲಿದ್ದರೂ ಕೇಳುತ್ತೆ. ಸೊ ಇದು ಪ್ರಾಕಾಶ್ಯದ ಒಂದು ಸಣ್ಣ ರೂಪ.
ಭಗವಂತನಲ್ಲಿ ಪ್ರಕಾಶ. ಅವನು ಎಲ್ಲಿದ್ದರು, ಯಾವಾಗಿದ್ದರು, ಎಷ್ಟು ದೂರ ಇದ್ದರು ಕಾಣ್ತಾನೆ. ನಮ್ದು ಅದೊಂದು ಸಣ್ಣ ರೂಪ ಪ್ರಾಯು ದೂರ ಶ್ರವಣ, ದೂರದರ್ಶನ, ಟೆಲಿಪತಿ, ಕ್ಲೇರ್ವಯನ್ಸ್, ಕ್ಲೇರಾಗಿಯನ್ಸ್. ಇದೇ ಈ ಪಾಶ್ಚಾತ್ಯದಲ್ಲಿ ಶಬ್ದ ಬರಬೇಕಾಗಿದ್ದಾರೆ. ಅವರಲ್ಲಿ ಇದಿತ್ತು, ಸಾಧನೆ ಮಾಡಿದರೆ ಇದಿತ್ತು. ಪಶ್ಚಿಮದಲ್ಲಿ ಇದನ್ನು ಈ ಶಬ್ದ ಬಳಕೆಯಲ್ಲಿದೆ ಮತ್ತು ಇದು ಸಾಧ್ಯವೋ, ಅದನ್ನು ಸಾಧನೆ ಮಾಡಿದವರು ಇದ್ದಾರೆ. ಇದೇನು ದೊಡ್ಡ ಸಂಗತಿಯಲ್ಲ. ಅದರಿಂದ ಮೂರಾಯ್ತು. ಈಗ ಮೂರಕ್ಕೆ ಒಂದು ಪ್ರಾಕಾರದಲ್ಲಿ ಅಂತರ್ಭಾವ, ಮತ್ತೆ ಎರಡಕ್ಕೆ ಪ್ರಾಕಾಶ್ಯದಲ್ಲಿ ಅಂತರ್ಭಾವ. ಪ್ರಾಪ್ತಿ ಪ್ರಾಕಾಶ್ಯಂ ಪ್ರಾಕಾಮ್ಯಂ ವಿಶಿತ್ವಂಜ. ಆಮೇಲೆ ಮನೋಜವಹ ಕಾಮರೂಪಂ ಪರಗಾಯ ಪ್ರವೇಶನ, ದೂರ ಶ್ರವಣ ದರ್ಶನ. ಮತ್ತು ಮನೋಜವ, ಮನೋಜವ ಅಂದರೆ ನನ್ನ ಮನಸ್ಸಿನ ವೇಗ ಎಷ್ಟೋ ಅಷ್ಟು ವೇಗ ನನ್ನ ಆತ್ಮಕ್ಕೆ ಆಗ್ತದೆ. ದೇಹ ಮನಸ್ಸು ಎಷ್ಟು ವೇಗವಾಗಿ ಹೋಗುತ್ತೆ, ಮನಸ್ಸು ಎಷ್ಟು ವೇಗವಾಗಿ ಬೇಗ ಹೋಗುತ್ತೆ. ಈಗ ನೀವು ಇಲ್ಲಿ ಕೂತಿದ್ದಾಗ ಕಣ್ಮುಚ್ಚಿ ಚಂದ್ರಕ್ಕೆ ನೆನಪಿಸಿದ್ರೆ ಮನಸ್ಸು ಚಂದ್ರಕ್ಕೆ ಹೋಗುತ್ತೆ. ಅದು ಮನಸ್ಸಿನ ವೇಗ ಅಂದರೆ ಅದಕ್ಕೆ ಹೇಳೋರು, ನಿಮ್ಮ ಮನಸ್ಸು ಎಲ್ಲಿ ತನಕ ಹೋಗಿ ಗ್ರಹಿಸಬಲ್ಲದು ಅದು ಮನೋಜವ. ಈ ಚಂದ್ರಲೋಕಕ್ಕೆ ಹೋಗಿ ಮನಸ್ಸು ಚಂದ್ರಲೋಕ ಅಂದರೆ ಏನಂತ ಗೊತ್ತಿಲ್ಲ, ಹೇಗೆ ಹೋಗುದು ಚಂದ್ರಲೋಕದ ಬಗ್ಗೆ ಅಲ್ಲಿ ಏನಿದೆ ನೋಡೋದು ಏನು ಹೇಳೋದು ಅಂದರೆ ಅದು ನಾನು ನಿಜವಾಗ ಅಷ್ಟು ದೂರ ಹೋಗಿ ಅದನ್ನು ಕಾಣಲಿಕ್ಕೆ ಆಗಬೇಕು. ಅದು ಮನಸ್ಸಿನ ವೇಗ. ಅದೇ ಇದೇ ದೂರದರ್ಶನದ ಇನ್ನೊಂದು ಬರುತ್ತೆ, ದೂರ ದೂರದಲ್ಲಿದೆ ಅಲ್ಲಿಗೆ ಹೋಗಬೇಕು. ಇದು ಇದು ಇದ್ದೇ ಕಾಣೋದು ಒಂದು ಅಲ್ಲಿಗೆ. ಇದಕ್ಕೂ ನಾನು ನಿನ್ನೆ ಕಥೆ ಹೇಳಿದ್ದೆ, ನನ್ನ ಶಿಷ್ಯ ವಿದೇಶಿ ಶಿಷ್ಯರೊಬ್ಬರು ದೂರಕ್ಕೆ ಹೋಗಿ ಪ್ರಯಾಣ ಮಾಡಿದ್ರು. ಅದು ಅದು ಮನೋಜವ. ಒಂದು ನಾವು ಯೋಚನೆ ಮಾಡಿದ ತಕ್ಷಣ ಅಲ್ಲೇ ಹೋಗ್ತೀವಿ. ಅವರು ಇದ್ದದ್ದು ಜರ್ಮನಿಯಲ್ಲೋ ಏನೋ, ಅವು ಹೋದದ್ದು ಇಂಡೋನೇಷ್ಯಾಕ್ಕೆ. ಅದು ಇಂಡೋನೇಷ್ಯಾದಲ್ಲಿ ನಮ್ಮ ಸ್ನೇಹಿತ ಏನು ಮಾಡ್ತಾ ಇದ್ದಾನೆ ಅಂತ ಯೋಚನೆ ಮಾಡುವಷ್ಟೇ ಅಲ್ಲಿದ್ದರು. ಅದು ಮನೋಜವ. ಅದರ ಮೇಲೆ ಮೂರಾಯಿತು ಇದೆಲ್ಲ. ಆಮೇಲೆ ಕಾಮರೂಪಂ ಬಯಸಿದ ರೂಪ ಧರಿಸು. ಇವಾಗ ಸೀತೆಯನ್ನು ಅಪಹಾರ ಮಾಡಲಿಕ್ಕೆ ರಾವಣ ಸನ್ಯಾಸಿಗಳ ವೇಷ ಹಾಕೊಂಡು ಬಂದ. ಸನ್ಯಾಸಿಗಳ ವೇಷ ಮೇಕಪ್ ಮಾಡಿಕೊಂಡಂತಲ್ಲ ಅದು, ಅದು ಸನ್ಯಾಸಿಗಳ ವೇಷ. ಅವನು ಕಾಮರೂಪ ತನ್ನ ಬಣ್ಣ ತನ್ನ ವೇಷವನ್ನು ಬದಲಿಸಿಕೊಂಡ. ಅದು ಮೇಕಪ್ ಮಾಡಿ ಅಂತ ಸನ್ಯಾಸಿ ಅಂತ ಅವರಿಗೂ ಸಿಗ್ತಾರೆ ಮೇಕಪ್ ಮಾಡಿಕೊಂಡು ಸನ್ಯಾಸಿಗಳು. ಬಟ್ ಇದು ಹಾಗಲ್ಲ, ಅವ್ರು ನಿಜವಾಗಿ ಸನ್ಯಾಸಿಗಳಂತೆ ಋಷಿಗಳಂತೆ ದಾರಿ ಬಿಟ್ಟು ಕಮಂಡು ಹೇಳ್ಕೊಂಡು ಅದೆಲ್ಲ ಅವನ ಅವನ ಇಚ್ಛಾಶಕ್ತಿಯ ಸೃಷ್ಟಿ. ಅದರಿಂದ ಕಾಮದಿದ್ರೆ ಇದು ಒಂದೇ ಅಲ್ಲ, ನೀವು ಕಥೆಗಳು ಕೇಳಿರ್ಬೋದು. ಬಟ್ ಶಾಸ್ತ್ರ ಅದು ಸಾಧ್ಯ ಅಂತ ಹೇಳ್ತಾರೆ. ಒಬ್ಬ ಮನುಷ್ಯನಿಗೆ ತಾನೀಗ ದನದ ರೂಪ ತಾಳ್ಬೇಕು ಅಥವಾ ಕುದುರೆ ರೂಪ ತಾಳ್ಬೇಕು ಏನಿರ್ಬೋದು. ಒಬ್ಬ ಋಷಿ ಬಯಸಿದರೆ ದನದ ರೂಪವನ್ನು ತಾಳಬಲ್ಲ, ಅಂದರೆ ಅದು ಪರ್ಮನೆಂಟ್ ಅಲ್ಲ, ತತ್ಕಾಲಕ್ಕೆ ಆ ರೂಪ ಧಾರಣೆ ಮಾಡಿ ಯಾವುದೇ ರೂಪವನ್ನು ಧರಿಸುವಂಥ ಶಕ್ತಿಗೆ ಕಾಮರೂಪ ಅಂತ ಧರಿಸು. ಅದು ಇದು ಇದೆಲ್ಲ ಪ್ರಾಪ್ತಿಯಲ್ಲಿ ಸೇರಿರುತ್ತೆ. ಪ್ರಾಪ್ತಿ ಅಂದರೆ ಶಕ್ತಿ ಪ್ರೇರಣ ಈಶಿತ. ಪ್ರಾಪ್ತಿ ಹಿಂದೆ ಶ್ರುತಧರ್ಮೇಶು ಪ್ರಾಪ್ತಿ, ಶ್ರುತ ಅಂದರೆ ಶ್ರುತ ದೃಷ್ಟೇಶು ಪ್ರಾಪ್ತಿ. ಅಂದರೆ ನಮಗೆ ಬೇಕಾದ್ದನ್ನು ಶ್ರುತವಾದ್ದನ್ನು ದುಷ್ಟವಾದ್ದನ್ನು ಪಡೆಯೋದು. ಆಗ ಇದು ಪ್ರಾಪ್ತಿಗೆ ಶಕ್ತಿ ಇದೆ ಅಲ್ಲ, ದೂರದರ್ಶನ ದೂರಶ್ರವಣ ಅದು ಪ್ರಾಪ್ತಿಗೂ ಸೇರಿಸ್ಬೋದು. ಕಾಮರೂಪ ಮನೋಜವ. ಆಮೇಲೆ ಪರಕಾಯ ಪ್ರವೇಶನ, ಇನ್ನೊಬ್ಬರ ದೇಹಕ್ಕೆ ಪ್ರವೇಶ ಮಾಡೋದು. ಇದು ಕೂಡ ಶಾಸ್ತ್ರದಲ್ಲಿ ತುಂಬ ವಿವರ ಇದೆ ಇದಕ್ಕೆ, ಅದನ್ನು ಹೇಗೆ ಸಾಧನೆ ಮಾಡೋದು ಅಂತ. ಪರಕಾಯ ಪ್ರವೇಶ ಮಾಡಿದವರು ಇತ್ತೀಚೆಗೆ ಕೂಡ ಕೆಲವರು ಇದ್ದರು, ಈಗ ಎಲ್ಲ ಇರ್ಬೋದು ಗೊತ್ತಿಲ್ಲ ನನಗೆ, ಮಾಡೋದು ಇದ್ರೆ ಇರ್ಬೋದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿದ್ದಂತೆ ಇತ್ತೀಚಿನ ದಿನಗಳಲ್ಲಿ ಇದು ಈ ಹಿಮಾಲಯದಲ್ಲಿ ಯೋಗಿಗಳು ಕೂಡ ಇದನ್ನು ಅಭ್ಯಾಸ ಮಾಡಿದವರು ಈಗಿಲ್ಲ. ಅದು ಪ್ರಾಣಾಯಾಮದಿಂದ ಅಷ್ಟು ಶಕ್ತಿ ಸಂಪಾದನೆ ಮಾಡಿ ಪರಕಾಯ ಪ್ರವೇಶ ಆ ದೇಹದೊಳಗೆ ಹೋಗ್ಬಿಡೋದು ಹೋಗ್ಬೋದು. ಈಗ ಮದುವೆ ಅಂದರೆ ಈಶಿತ್ವ ಅಂದರೆ ಇಲ್ಲೇ ಕೂತ್ಕೊಂಡು ನಿಮ್ಮ ಕಣ್ಣಿನಿಂದ ನೋಡೋದು. ಪರಕಾಯ ಪ್ರವೇಶ ನಿಮ್ಮ ದೇಹದಲ್ಲಿ ಪ್ರವೇಶ ಮಾಡಿ ನಿಮ್ಮ ಕಣ್ಣಿನಿಂದ ನೋಡು. ಅದು ಎರಡು ಈಶಿತ್ವ ಅಂತ ಒಂದಿದೆ ಅಲ್ಲ, ಅದು ಹೌದು ಅದೇನು ಅಂದರೆ ಶಕ್ತಿ ಪ್ರೇರಣ. ನಾನು ಇಲ್ಲೇ ಕೂತು ನಿಮ್ಮ ಕಣ್ಣಿನಿಂದ ನೋಡ್ಬೋದು, ನಿಮ್ಮ ಕಿವಿಯಿಂದ ನಾನು ಕೇಳ್ಬೋದು. ಅದೇ ಅದು ಬರಬೇಕಾದ್ರೆ ನಾನು ಇಲ್ಲೇ ಇದ್ದು ಇನ್ನೊಬ್ಬರ ಇಲ್ಲೇ ಅದನ್ನು ಪ್ರೇರಣ. ಇದೆ ಇಂದ್ರಿಯೇಹಿ ಪ್ರಾಪ್ತಿ ಇಂದ್ರಿಯ, ಅದು ಇಂದ್ರಿಯಗಳ ಮೂಲಕ ಇನ್ನೊಬ್ಬರ ಇಂದ್ರಿಯಗಳ ಮೂಲಕ ನಾವು ಅನುಭವಿಸೋದು ಅದು ಒಂದು ಶಕ್ತಿ. ಇದು ಹಾಗಲ್ಲ, ಆ ದೇಹದಲ್ಲಿ ಪ್ರವೇಶ ಮಾಡಿಯೇ ಇಲ್ಲಿ ನೋಡಿ ತಮಾಷೆ ಏನಂದರೆ
ಈ ಪರಗಾಯ ಪ್ರವೇಶ ಉಂಟಲ್ವ, ಅದು ಅದು ಭಗವಂತನ ಮುಖ್ಯ ಗುಣ. ಯಾಕೆಂದರೆ ಅವ್ರಿಗೆ ಎಲ್ಲರ ಕಾಯ್ದೊಳಗೂ ಇಟ್ಟಾರೆ. ಅವನಿಗೆ ಯಾರ ದೇಹದೊಳಗೆ ಭಗವಂತ ಇಲ್ಲ. ನ ತದಸ್ತಿ ವಿನಾ ಯಸ್ಯಾನ್ ಮಯಾ ಭೂತಂ ಚರಾಚರಂ, ನಾನು ಇಲ್ಲದ ವಸ್ತುವೇ ಇಲ್ಲ ಅಂತ ಎಲ್ಲರೊಳಗೂ ಇದ್ದಾನೆ. ಸೊ ಎಲ್ಲರ ದೇಹದೊಳಗೂ ಇರೋದರಿಂದ ಅವನದ್ದು ಪರಗಾಯ ಪ್ರವೇಶ ಅನ್ನೋದು ಅದ್ಭುತವಾದದ್ದು. ಅವನು ಪ್ರವೇಶ ಮಾಡಿದ ಕಾಯಿಲೆ ಇಲ್ಲ. ಪರ ಈಗ ನೋಡಿ, ಭಗವಂತ ಇನ್ನೊಬ್ಬ, ಅವ್ನಿಗೆ ಎರಡು ಥರ ಇದೆ. ಇನ್ನೊಬ್ಬರ ಕಾಯಿಲೆಯಲ್ಲಿ ಪ್ರವೇಶ ಮಾಡಿದರೆ ಅವನದ್ದು ಅದು ವಿಷ ಆವೇಶ ಅಂತ ಹೇಳ್ತಾರೆ. ಅವನೇ ಅವತಾರ ಮಾಡಿದರೆ ಅಲ್ಲಿ ಅವನು, ಯಾಕಂದರೆ ಭಗವಂತ ಮಾತ್ರ ಬೇರೊಂದು ವ್ಯಕ್ತಿ ಇಲ್ಲ ಅಲ್ಲಿ. ಅಂದ ಪರಗಾಯ ಪ್ರವೇಶ ಇಲ್ಲ, ಅದು ಸ್ವಕಾಯ ಪ್ರವೇಶ. ಹಾಗಾಗಿ ಭಗವಂತಕ್ಕೆ ಪರಗಾಯ ಪ್ರವೇಶ ಅನ್ನೋದು ಕಂಪಲ್ಸರಿ. ಅದು ಭಗವಂತ ಪ್ರವೇಶ ಮಾಡಿದ್ರೆ ಆ ಜೀವ ಬದುಕೋದೇ ಇಲ್ಲ. ಅದರಿಂದ ಪರಗಾಯ ಪ್ರವೇಶ ಸರ್ವತ್ರ ಅಪವಾದ ಇಲ್ಲದೆ ಇರುವಂಥದ್ದು ಭಗವಂತನಲ್ಲಿ ಮಾತ್ರ, ಬೇರೆ ಯಾರಲ್ಲೂ ಇರೋದಿಲ್ಲ. ಆಯಿತು, ಪರಗಾಯ ಪ್ರವೇಶ. ಆಮೇಲೆ ಸ್ವಚ್ಛಂದ ಮೃತ್ಯು, ಬಯಸಿದಾಗ ಸಾಯೋದು. ಅಂದರೆ ಇದಕ್ಕೇನು ಕೆಲವರು ಏನು ಹೇಳ್ತಾರೆ ಗೊತ್ತುಂಟ, ಅಂದರೆ ಎಕ್ಸ್ಟೆಂಡ್ ಮಾಡೋದು ಅಂತ. ಆಯ್ತು ಸರ್, 100 ವರ್ಷ ಇತ್ತು, ನಾನು 200 ವರ್ಷ ಬದುಕಬೇಕು, 300 ವರ್ಷ ಬದುಕಬೇಕು, ಇದು ಸ್ವಚ್ಛಂದ ಮೃತ್ಯು ಅಂತ. ಅದು ಹೌದು, ಅಷ್ಟೇ ಅಲ್ಲ, ಬಹಳ ವಿಶೇಷ ಏನಂದರೆ ಅವನಿಗೆ ಒಬ್ಬನಿಗೆ 40 ವರ್ಷ 50 ವರ್ಷ ಅವನಿಗೆ ಆಗ ಅನಿಸಿದ್ರು ನಾನು ಸಾಯಬೇಕು ಅಂದರೆ ಸಾಯಬೇಕು. ಅದು ಎಕ್ಸ್ಟೆನ್ಷನ್ ಮಾತ್ರ ಅಲ್ಲ, ಹೆಚ್ಚು ವರ್ಷ ಇರೋದು ಒಮ್ಮೆ ಇದು ಸಾಕು ಬದುಕು ಕಂಡ್ರೆ ಅದ್ರೆ ಅವನ ಆಯುಸ್ಸು ಮುಗಿಯೋ ಮುಂಚೆ ಸಾಯ್ಬೋದು. ಇದು ಸ್ವಚ್ಛಂದ ಮೃತ್ಯು. ಆದರೆ ಅದಕ್ಕೂ ಒಂದು ರೆಸ್ಟ್ರಿಕ್ಷನ್ ಹಾಕಿದ್ದಾರೆ ನಮ್ಮ ಶಾಸ್ತ್ರಕಾರ. ಅವನು ಬದುಕಬಹುದು ಎಷ್ಟು ಸಮಯ ಅಲ್ಲಿ ಬದುಕಬೇಕು ಅಂತುಂಟು, 1000 ವರ್ಷ ಬದುಕಬಹುದು. ಆದರೆ ಯಾವ ಯುಗದಲ್ಲಿ ಅವನು ಬದುಕುತ್ತಾ ಇದ್ದಾನೆ ಅದು ಬಿಟ್ಟು ಇನ್ನೊಂದು ಯುಗ ತನಗೆ ಎಕ್ಸ್ಟೆನ್ಷನ್ ಆಗುವುದಿಲ್ಲ. ಆ ಯುಗದಲ್ಲಿ ಎಷ್ಟು ಸಮಯ ಬೇಕಾಗಬಹುದು, ಯುಗ ಯುಗಗಳೆಲ್ಲ ಬದುಕಿದ ಯೋಗಿಗಳಿದ್ದಾರೆ, ಅದು ಬೇರೆ, ಅದು ವಿಶಿಷ್ಟ ಶಕ್ತಿ. ಅದು ಈ ಸಾಮಾನ್ಯ ಯೋಗ ಸಿದ್ಧಿಯಲ್ಲಿ ಬಂದವರಲ್ಲಿ ಅವ್ರು ಬದುಕಬೇಕಂದ್ರೆ ಈ ಯುಗದಲ್ಲಿ ಎಷ್ಟು ವರ್ಷ ಬೇಕಾದ್ರೂ ಬದುಕಬಹುದು. ಈಗ ನಿನ್ನೆ ನಾನು ಹೇಳಿದೆ, ಕೆಲವು ಯೋಗಿಗಳು ಬಾಬಾ, ಯೋಗಿ ಬಾಬಾ ಅವರು ಪರಮಹಂಸ ಯೋಗ ಅಂದರೆ ಉಲ್ಲೇಖ ಮಾಡ್ತಾರೆ. ಅವ್ರನ್ನ ನೋಡಿದ್ದೇನೆ ನಾನು, ಮತ್ತು ಅವರಿಗೆ ನೋಡುವಾಗ 900 ವರ್ಷ ಆಗಿತ್ತು ಅಂತ. ಅದಿರ್ಬೋದು, ಬಟ್ ಈ ಇನ್ನೊಂದು ಈಗ ದ್ವಾಪರ ಯೋಗ ಅವರೀಗ ಬರಲಿ ಬರಲಿಕ್ಕೆ ಆಗುದು ಅಂತ. ಇನ್ನು ಮುಂದಿನ ಕೃತಯುಗದಲ್ಲಿ ನಾನು ಇರಬೇಕು ಅಂತ ಇರಲಿಕ್ಕೆ ಆಗುದು. ಆ ಒಂದು ಯುಗ ಮುಗಿಯೋ ತನಕ ಎಷ್ಟು ಬೇಕಾದ್ರೆ ಎಕ್ಸ್ಟೆನ್ಷನ್ ಮಾಡಿಕೊಳ್ಬೋದು ಆಯುಷನ್ನು. ಇದು ಒಂದು ಸಿದ್ಧಿ ಅಂದ ಸ್ವಚ್ಛಂದ ಮೃತ್ಯು. ಆಮೇಲೆ ಇದೆಲ್ಲ ಪ್ರಾಕಾಮ್ಯಗಳು ಮತ್ತು ಪ್ರಾಪ್ತಿಗಳಲ್ಲಿ ಅಂತರ್ಭಾವ ಆಗ್ತವೆ ಇವೆಲ್ಲ. ಸ್ವಚ್ಛಂದ ಮೃತ್ಯು, ಆಮೇಲೆ ದೇವಾನಾಮ ಸಹ ಕ್ರೀಡಾಂದರ್ಶನ. ದೇವತೆಗಳ ಜೊತೆಗೆ ನಾವು ವ್ಯವಹಾರ ಮಾಡ್ಬೋದು, ಕಮ್ಯುನಿಕೇಷನ್ ವಿತ್ ಡಿವೈನ್ ಫೋರ್ಸ್. ದೇವತೆಗಳು ಡೀಡ್ಸ್ ದೇವತೆಗಳಂತ. ನೀವು ಈಗ ನಾವು ಫೋನ್ನಲ್ಲಿ ನಾವು ಮಾತಾಡ್ತೇವಲ್ಲ, ಈ ಫೋನಿನಲ್ಲಿ ನಾವು ಡಿವೈನ್ ಫೋನ್ನಲ್ಲಿ ದೇವತೆಗಳ ಜೊತೆಗೆ ಮಾತಾಡ್ಬೋದು. ಆದರೆ ಅದಕ್ಕೂ ರೆಸ್ಟ್ರಿಕ್ಷನ್ ಇಟ್ಟರೆ ಇಂದ್ರ ಸಿಗೋಲ್ಲಂತ ಫೋನಿಗೆ. ಇಂದ್ರನಿಂದ ಕೆಳಗಿನವರನ್ನು ಮಾತ್ರ ನೀವು ಕೆಳಗಿನ ಅವಮ ದೇವತೆಗಳನ್ನು ನೀವು ನಿಮ್ಮ ತಪಶಕ್ತಿಯಿಂದ ಕಾಂಟ್ಯಾಕ್ಟ್ ಮಾಡಿ ಈಗಲೂ ಮಾತಾಡ್ಬೋದು. ಆದರೆ ಇಂದ್ರ ಇಸ್ ನಾಟ್ ಅವೈಲಬಲ್, ನೀವು ಔಟ್ ಆಫ್ ಕೋರ್ಸ್. ಅದು ಕಾಂಟ್ಯಾಕ್ಟೇ ಆಗೋದಿಲ್ಲ, ಇಂದ್ರಿಗೆ ಕಾಂಟ್ಯಾಕ್ಟ್ ಆಗೋದಿಲ್ಲ, ಬ್ರಹ್ಮದೇವನ ಮಾತಾಡಬೇಕು ಅಂತ ಆಗೋದಿಲ್ಲ, ರುದ್ರದೇವರನ್ನು ಮಾತಾಡಬೇಕು ಅಂತ ಆಗೋಲ್ಲ, ನಾರಾಯಣನ ಮಾತಾಡಲು ಆಗೋಲ್ಲ. ಇಂದ್ರನಿಗಿಂತ ಕೆಳಗಿನ ಅವರನ್ನು ಯೋಗವರಿಂದ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತಾರೆ. ಅದೇ ದೇವೈ ಸಹ ಅವರ ಜೊತೆಗೆ ವ್ಯವಹಾರ, ಬರೀ ಮಾತಾಡೋಲ್ಲ, ಕ್ರೀಡಾ ಅವ್ರ ಜೊತೆಗೆ ವ್ಯವಹಾರ ಮಾಡಬಹುದು, ಅದನ್ನು ಮಾತುಕತೆ ಮಾಡ್ಬೋದು, ಏನು ಮಾಡ್ಬೋದು. ಆಮೇಲೆ ಅವನಿಗೆ ಯಥಾ ಇಷ್ಟ ಸಂಪ್ರಾಪ್ತಿ, ಆಮೇಲೆ ಅವರಿಗೆ ಏನು ಅದು ಆಗ ಬಂದಿದೆ. ನಾನು ಹೇಳಿದೆ ಒಂದು ಬೇಕು ಅಂತ ಬಯಸಿದರೆ ಅದು ತಕ್ಷಣ ಸಿಗ್ಬೇಕು. ಭಗವಂತನಿಗೆ ಅದು ಸಿಕ್ಕಿತ್ತಲ್ಲ, ಅವ್ನು ಬಯಸಿದ್ದೇ ಇಲ್ಲ, ಬಯಸಿದ್ದೆಲ್ಲ ಇದೆ ಅವರಿಗೆ, ಬಯಸಿದ್ದನ್ನು ಪಡೆಯೋದು. ಇದು ಒಂದು ಸಣ್ಣ ನನ್ನ ಅನುಭವ ಹೇಳ್ತೇನೆ ನಿಮಗೆ. ಯಾಕೆಂದರೆ ನಾವು ಇದನ್ನು ಉತ್ಕಟವಾಗಿ ಬಯಸಿದರೆ ಇದು ಯಾರಿಗೂ ಸಿಗುತ್ತೆ, ನಮ್ಮ ಮೈಂಡ್ ಟ್ಯೂನ್ ಆಗಬೇಕಷ್ಟೇ. ಮತ್ತು ಇದು ಒಂದೇ ಅಲ್ಲ, ಎಷ್ಟೆಷ್ಟು ಸಂಪ್ರಾಪ್ತಿ ಅಂದರೆ ನಮಗೆ ತುಂಬ ಬೇಕಾದವರು ಯಾರಾದರೂ, ಅವರು ಎಲ್ಲೋ ಬಾಂಬೆಯಲ್ಲೋ ಎಲ್ಲೋ ಡೆಲ್ಲಿಯಲ್ಲೋ ಇದ್ದಾರೆ ಅಂತ ಇಟ್ಕೊಳ್ಳಿ, ನಿಮಗೆ ಅವರ ಬಗ್ಗೆ ಏನು ನ್ಯೂಸ್ ಇಲ್ಲ, ನಿಮಗೆ ಇದ್ದಕ್ಕಿದ್ದಾಗಿ ಚರಬಡಿಕೆ ಶುರು ಆಗುತ್ತೆ. ಯಾಕೆ ಅವರಿಗೆ
ಅವ್ರು ನೆನಪೇತಾ ಇದ್ದೀನಿ. ಯಾಕೋ ನೆನಪಾಗ್ತಾ ಇದೆ, ಅವ್ರು ನೋಡಬೇಕು ಅಂತ ಉತ್ಕಟವಾದ ಬಯಕೆ ಹುಟ್ಟುತ್ತೆ. ಕಾರಣ ಏನು ಅಂದರೆ, ಅವರಲ್ಲಿ ಅನಾರೋಗ್ಯದಿಂದ ಬಳಲುತ್ತಿರ್ತಾರೆ. ನಿಮ್ಮ ಮನಸ್ಸು ಅದನ್ನು ಗ್ರಹಣ ಮಾಡಿ ತಲೆ ಬಿಡಿಸಲು ಶುರು ಮಾಡುತ್ತೆ. ಮತ್ತೆ ಫೋನಲ್ಲಿ ಸುದ್ದಿ ಬರಬೇಕಷ್ಟೇ, ಆದರೆ ಮನಸ್ಸಿಗೆ ಗೊತ್ತಾಗುತ್ತೆ. ಅದು ಅವರು ಕಾಯಿಲೆಯಲ್ಲಿದ್ದಾರೆ ಅಂದ ತಕ್ಷಣ ಇಲ್ಲಿ ಮನಸ್ಸು ಚೆಲ್ಲ ಬಿಡಕ್ಕೆ ಶುರುವಾಗುತ್ತೆ. ಅಯ್ಯ ಅವನು ನೋಡಲೇಬೇಕು ಅನಿಸುತ್ತೆ. ನೀವು ಅಂದಿದ್ದೆ ಅವ್ನು ಎತ್ಕೊಂಡು ಡೆಲ್ಲಿ ಹೋಗಿ ಅಥವಾ ಬಾಂಬೆಗೆ ಹೋಗಿ ಅವ್ರು ಇದ್ದವ್ರನ್ನ ನೋಡಿಕೊಂಡು ಬರ್ತೀರಿ, ಇಲ್ಲಾಂದರೆ ಏನೋ ಒಂದು ಫೋನ್ ಮಾಡ್ತೀರಿ. ಅಂದರೆ ಮನಸ್ಸು ಕಮ್ಯುನಿಕೇಟ್ ಮಾಡುತ್ತೆ. ಎಲ್ಲ ಇಡೀ ಪ್ರಪಂಚದಲ್ಲಿ ಕಮ್ಯುನಿಕೇಷನ್ ಇದೆ. ಅದಕ್ಕೆ ಆ ಕಮ್ಯುನಿಕೇಷನ್ ವ್ಯವಸ್ಥೆ ನಮಗೆ ಗೊತ್ತಿಲ್ಲ. ಅದೇ ಅದು ನಾವು ಏನು ಬಯಸಿದೆವೋ ಅದನ್ನು ಪಡಿತೇವೆ. ಮತ್ತು ಯಾರು ಏನೇನಾದರೂ ಕೂಡ ಅದು ನಮಗೆ ಮನಸ್ಸಿಗೆ ಗೊತ್ತಾಗುತ್ತೆ, ಮನಸ್ಸು ಚೆಲ್ಲಬಡಿಸುತ್ತೆ. ಈ ಈಗ ನೋಡಿ, ಇದು ಮನುಷ್ಯರಿದ್ದು ದೌರ್ಬಲ್ಯ. ಇದು ನಿಮ್ಮ ತೋಟದಲ್ಲಿ ಒಂದು ಗಿಡ ಇದೆ, ತುಳಸಿ ಗಿಡ ಅಂತ ಇಟ್ಟುಕೊಳ್ಳಿ. ತುಳಸಿ ಗಿಡ ಇದೆ, ಯಜಮಾನ ತುಳಸಿ ಗಿಡ ನೆಟ್ಟವ ಎಂದು ಪೇಟೆಗೆ ಹೋದವ್ರು ಯಾರು ಬಿದ್ದ ಮನೆಯವರಿಗೆ ಗೊತ್ತಾಗಲ್ಲ. ಫೋನ್ ಬಂದ್ಮೇಲೆ ಗೊತ್ತಾಗ ಮನೆಯವ್ರಿಗೆ ಯಾರು ಬಿದ್ದಿದ್ದಾರೆ ಅಂತ. ಆ ತುಳಸಿ ಗಿಡ ಭಯದ ಕಂಬರ ತೋರಿಸುತ್ತೆ. ಯಜಮಾನ ಬಿದ್ದ ಅದರಲ್ಲಿ ನೀವು ಎಂಟರದಿಂದ ನೋಡಿದರೆ ಅದು ಭಯದಿಂದ ತಪ್ಪಿಸ್ತಾಕೆ ಏನೋ ಅದು ತನ್ನ ಯಜಮಾನಿಗೆ. ಸೊ ಪ್ರಾಣಿಗಳಿಗೆ ಇದೆ. ಯಾಕೆಂದರೆ ಹಿಂದೆ ನಡೆದಿತ್ತು, ಗಾಂಧೀಜಿ ಇದ್ದ ಕಾಲದಲ್ಲಿ ಚೀನಾದಲ್ಲಿ ಭೂಕಂಪ ಆದದ್ದು. ಭೂಕಂಪ ಆಗೋ ಮುಂಚಿನ ದಿವಸ ಅಲ್ಲಿ ಭೂಕಂಪ ಆದ ಜಾಗದಲ್ಲಿ ಝೂ ಇತ್ತು, ಪ್ರಾಣಿಗಳಿದ್ದವು. ಅವು ಮುಂಚಿನ ದಿವಸ ಎಲ್ಲ ಕಿರುಕಿರುಕಿ ಮಾಡಿದವು. ಯಾಕೆ ಅಂತೇಳಿ ಅವ್ರು ನಮ್ಮ ಬೇರೆ ಕಡೆ ಕಳಿಸಿದ್ರು, ಭಯ ಬಿಟ್ಟಿದ್ರು. ಮನೆ ಬೆಳಗ್ಗೆ ಭೂಕಂಪ ಆಯಿತು, ಅಲ್ಲೇ ಇದ್ದಿದ್ದವೆಲ್ಲ ಸಾಯ್ತಿತ್ತು. ಅಂದರೆ ಆ ಭೂಮಿಯಲ್ಲಿ ಅಥವಾ ಪ್ರಕೃತಿಯಲ್ಲಿ ಏನು ಪ್ರತಿಕ್ರಿಯೆ ಇದೆ ಅದು ಮೊದಲೇ ಗೊತ್ತಾಗುತ್ತೆ ಮನಸ್ಸಿಗೆ. ಈಗ ಒಬ್ಬ ಸಾಯುವ ಮನುಷ್ಯ, ಅವನು ಅನ್ಕಾನ್ಷಿಯಸ್ ಆಗಿದ್ದರೆ ಏನೂ ಇಲ್ಲ, ಪ್ರಜ್ಞೆ ಇರೋದಿಲ್ಲ. ಸಾಯೋದಕ್ಕಿಂತ ಮುಂಚೆ ಅನ್ಕಾನ್ಷಿಯಸ್ ಆಗಿಬಿಟ್ರೆ ಏನೂ ಇರೋದಿಲ್ಲ. ಕಾನ್ಷಿಯಸ್ನೆಸ್ ಇದ್ದರೆ ಸಾಯೋ ಮನುಷ್ಯನಿಗೆ 24 ಗಂಟೆ ಮೊದಲು ತಾನು ಸಾಯ್ತೇನೆ ಅನ್ನೋದು ಗೊತ್ತಾಗುತ್ತೆ. ಅದು ಮನಸ್ಸು ಅದನ್ನು ಗ್ರಹಣ ಮಾಡುತ್ತೆ. ಇದನ್ನೇ ಅವರಿಗೆ ಯಥೇಷ್ಟ ಸಂಪ್ರಾಪ್ತಿಯಲ್ಲಿ ಸಿಗಲಿದ್ದೆಲ್ಲ ಅದನ್ನು ಮಾಡ್ತದೆ. ಬಯಸಿದ್ದು ಈ ಬಯಸಿದ್ದು ಸಿಗುವುದು ಮುಖ್ಯ ಯಥೇಷ್ಟ ಸಂಪ್ರಾಪ್ತಿ ಅಂದರೆ. ಬಯಸಿದ್ದು ಸಿಗುವುದರಿಂದ ನಾನು ಒಂದು ಸಣ್ಣ ವಿಷಯ ಹೇಳ್ತೇನೆ ಅಂತ ಹೇಳಿದೆ. ಯಾಕೆಂದರೆ ನಾವು ಬಯಸಿದ್ದು ಸಿಗುತ್ತೆ ಅನ್ನೋದಕ್ಕೆ ಒಂದು ಅಲಕ್ಷ್ಯ ಮಾಡಬಹುದಾದ ಒಂದು ಅಷ್ಟ ಅಂತ ನಾನು ಹೇಳಿರ್ಬೇಕು. ಹಿಂದೆ ನಾನು ಒಂದು ಸತಿ ಶಿವಮೊಗ್ಗಕ್ಕೆ ಹೋದೆ ಉಪನ್ಯಾಸಕ್ಕೆ. ಏನಾಗಿದೆ, ನನ್ನ ಬ್ಯಾಗಿನಲ್ಲೆಲ್ಲ ಬಟ್ಟೆ ಹಾಕಿದ್ದಾರೆ, ಬನಿಯನ್ನು ಹಾಕಿ ಮರೆತುಬಿಟ್ಟಿದ್ದಾರೆ. ಮರು ದಿವಸ ನಾನು ಈ ನಾನು ಊಟ ತೊಟ್ಟ ಬನಿಯನ್ನು ಒಗೆಯಲಿಕ್ಕೆ ಹಾಕಿ ನಾನು ಬೇರೆ ಹಾಕೊಂಡು ನಾನು ಬ್ಯಾಗಿನಲ್ಲಿ ಬನಿಯನ್ನಿಲ್ಲ. ಹಾಂ, ಅಂದರೆ ಈ ಒಂದು ಉಪನ್ಯಾಸಕ್ಕಿಂತ ಮೊದಲು ಅಲ್ಲಿ ಹೋಗಿ ಬನಿಯನ್ನು ತೊಗೊಳ್ಬೇಕು, ಮನೆಯಲ್ಲಿ ಇವತ್ತು ತಕ್ಷಣ ಬನಿಯನ್ನು ತೊಗೊಳ್ಬೇಕು ಅಂತ ಮನಸ್ಸಲ್ಲಿ ಯೋಚನೆ ಮಾಡಿದ್ದೆ. ಅದು ಯೋಚನೆ ಮಾಡ್ತಾ ಇರುವಾಗ ಒಬ್ರು ಬಂದು ಅಲ್ಲಿಗೆ ಬಂದು ಅವನು ಪ್ಯಾಕ್ ಕೊಟ್ಟರು. ಏನಿದ್ದು ಬನಿಯನ್ನು? ಅವರು ಎಲ್ಲಿ ಹೋಯ್ತು ನನ್ನ ಪರಿಚಯ ಅಂದರೆ ಪರಿಚಯ ಹೆಸರು ಗೊತ್ತಿದೆ. ಅವ್ರು ನನ್ನ ಬನಿಯನ್ ಬೇಕು ಅಂತ ತಂದಂತಲ್ಲ, ಅವ್ರಿಗೆ ಎಲ್ಲಿ ಬನಿಯನ್ನು ಕೊಡು ಅಂತ ಯಾರೋ ಪ್ರಯೋಜನ ಮಾಡಿದ್ದಾರೆ. ಸೀರೆ ಬಂದು ಆ ಬನಿಯನ್ನು ಪ್ಯಾಕ್ ಇಟ್ಟರು. ಅದನ್ನು ನೋಡಿ ಆ ಬನಿಯನ್ನು ಒಂದು ಪ್ಯಾಕ್ ಇಟ್ಟು ಒಂದು ಅಲ್ಲ ಬನಿಯನ್ನು ಯಾಕೆ ತಂದ್ರೆ ನೀವು ಅಂತ ಕೇಳಿದೆ. ಏನಿಲ್ಲ, ನನ್ನ ಮಗ ಒಬ್ಬ ಇದು ಶಾಪ್ ಇಡ್ತಾ ಇದ್ದಾನೆ, ಅವನಿಗೆ ಇದರ ಏಜೆನ್ಸಿ ಇದೆ, ಅವ್ನು ಮಾರಾಟ ಮಾಡುವಂತೆ ನೀವು ಒಂದು ಪ್ಯಾಕ್ ಕೊಟ್ಟರು ಬಂದದ್ದು ಹೌದು. ಸೊ ಪ್ರಾಬ್ಲಮ್ ಮಿಸ್ ಆಗ್ಬಿಡಿ. ಅದು ಉತ್ಕಟವಾಗಿ ನಾನು ಬನಿಯನ್ನು ಬಯಸಿದೆ, ಬನಿಯನ್ನು ಬಂದು ತಕ್ಷಣ. ಸೊ ಇದು ಯಾರು ಮಾಡಬಹುದು, ಇದೇನು ದೊಡ್ಡ ಸಂಗತಿ ಅಲ್ಲ. ಬಟ್ ನಾವು ನಮ್ಮ ಮನಸ್ಸನ್ನು ಉಪಯೋಗಿಸ್ತಾ ಇಲ್ಲ, ಅದು ಯೂಸ್ಲೆಸ್ ಮಾಡಿದ್ದೇವೆ, ಒಂದು ಶಕ್ತಿಯನ್ನು ಕಳ್ಕೊಂಡಿದೆ. ಇದು ಯಥೇಷ್ಟ ಸಂಪ್ರಾಪ್ತಿ. ಆಮೇಲೆ ಆಜ್ಞಾ ಅಪ್ರತಿಹತ ಆಗತಿ ಅಂತ ಹೇಳ್ತಾರೆ. ಅಪ್ರತಿಹತ ಆಗತಿ ಅಂತ ಒಂದೇ ಶಬ್ದ, ಅಪ್ರತಿಹತ ಆ ಸಮ್ಯಕ್ ಗತಿ ಅಸ್ತಿ. ಆಜ್ಞಾ ಅಂದರೆ ನಾನು ಕೂತುಕೊಂಡು ಮನಸ್ಸಲ್ಲಿ ನಿಮಗೆ ಹೀಗಾಗಲಿ ಅಂತ ಹೇಳಿದರೆ ಅದು ಆಗುತ್ತೆ. ಅದು ಅಪ್ರತಿಹತ. ಅವ್ರಿಗೆ ಏನಾದರೂ ಒಂದು ಆರ್ಡರ್ ಮಾಡಿದರೆ ಅಂದರೆ ಮನಸ್ಸಲ್ಲಿ ಬಯಸಿ ಹೇಳಿದರೆ ಅದು ಪ್ರತಿಹತ, ಅದು ಆಗದೇ ಇರುವುದೇ ಹಾಗೇ ಆಗುತ್ತೆ. ಕೆಲವರು ಅದೇ ಹೇಳ್ತಾರೆ, ದೊಡ್ಡವರು ಶಾಪ ದೊಡ್ಡವರು ಶಾಪ ಅಂದರೆ ಅವನು ಹಾಗಾಗ ಹೋಗು ಅಂತ ಹೇಳಿಬಿಟ್ರೆ ಅವನು ಎಂದೂ ಉದ್ಧಾರ ಆಗೋದು. ಅದಕ್ಕೆ ಅದಕ್ಕೆ ಎರಡು ಥರ ಇದೆ. ಕೆಲವರು ನಾಲಿಗೆ ದೋಷ, ನಾಲಿಗೆ ದೋಷ ಇದ್ದವರು ಎಲ್ಲ ಮಾತಾಡಿದ್ರೆ ಕೆಟ್ಟದ್ದಾದರೆ ಆಗುತ್ತೆ, ಒಳ್ಳೇದಾಗಲ್ಲ. ನಮ್ಮ ದೊಡ್ಡಪ್ಪ ಒಬ್ಬರು ಇದ್ದರು, ದೊಡ್ಡ ವಿದ್ವಾಂಸರು. ಅವರು ಚಿಕ್ಕ ವಯಸ್ಸು 4 ವಯಸ್ಸಿನಲ್ಲೇ ಅಲ್ಪ ಪ್ರಾಣ ಮಹಾಪ್ರಾಣವನ್ನು ಎಲ್ಲ ಸ್ವಚ್ಛವಾಗಿ ವಿಚಾರ ಮಾಡ್ತಿದ್ರಂತೆ. ಒಂದು ಸತ್ತು ಉತ್ಸವಕ್ಕೆ ಹೋದಾಗ ಅಯ್ಯೋ ಮಗು ಎಷ್ಟು ಚೆಂದ ಮಾತಾಡ್ತಲ್ವ ಅಂದ್ರೆ ಯಾರು ಆವತ್ತಿನಿಂದ ಉಗ್ಗಿ ಮನೆ ಒಂದು ಮತ್ತೆ ಸಾಯೋದಾಗ ಉಗ್ಗಿನಲ್ಲಿ ಒದ್ದಾಡಿದ್ದಾರೆ.
ಅಂದರೆ ಅದು ಅಂತಹ ತಪಸ್ಸನ್ನು ಇರೋರು ಇರ್ತಾರೆ ಕೆಲವರು. ನಾನು ಕೆಲವರು ಏನು ಹೇಳೋದು ದುರಂತ ಕೆಟ್ಟದ್ದಾದರೆ ಆಗುತ್ತೆ, ಒಳ್ಳೇದಾಗುವುದಿಲ್ಲ ಆ ಥರ. ಅದನ್ನು ಅದು ಬೇರೆ, ಇದು ಮನಸ್ಸಿನಲ್ಲಿ ಏನನ್ನು ಬಯಸುತ್ತಾರೆ ಅದು ಅದು ಹೀಗಾಗಲಿ ಅದು ಅಲ್ಲೇ ಆಗುತ್ತೆ. ಅವರು ಬಯಸಿದರೆ ಒಳ್ಳೆಯದಾದರೂ ಸರಿ ಕೆಟ್ಟದ್ದಾದರೂ ಸರಿ ಅದು ಅದನ್ನು ಆಗದಂತೆ ಮಾಡಲಿಕ್ಕೆ ಅದರಿಂದ ಆಗೋದಿಲ್ಲ. ಆಜ್ಞಾ ಅಪ್ರತಿಹತ ಆಗತಿ ಹಿಂದ ಆಗತಿ ಅಲ್ಲ ಆ ಸಮ್ಯಕ್ ಗತಿ ಗತಿ ಅಪ್ರತಿಹತ ಆ ಆಜ್ಞೆಯ ಚಲಾವಣೆ ಉಂಟಲ್ವಾ ಅದಕ್ಕೆ ತಡೆಯೇ ಇಲ್ಲ. ಅವರು ಒಂದು ಈ ಮನಸ್ಸಿಗೆ ಆರ್ಡರ್ ಮಾಡಿಬಿಟ್ರೆ ಅದು ಆಗಿಯೇ ಆಗುತ್ತೆ. ಅದು ಈ ಆಜ್ಞಾ ಅಪರಿಹತ ಆಗತಿ ಆಮೇಲೆ ಅವರು ಹೇಳ್ತಾರೆ ತ್ರಿಗಾಲಜ್ಞತ್ವ ಮದ್ವಂದ್ವಂ ತ್ರಿಗಾಲಜ್ಞತ್ವ ಮದ್ವಂದ್ವಂ ಅದ್ವಂದ್ವಂ ಅನ್ನೋದು ಬೇರೆ ಶಕ್ತಿ ಅಲ್ಲ ಅದು ಇದಕ್ಕೆ ಸೇರಿದೆ. ಅದ್ವಂದ್ವಂ ಸಾಟಿ ಇಲ್ಲದ ಮೂರು ಕಾಲ ಅಂದರೆ ಅದ್ವಂದ್ವಂ ತಡೆ ಇಲ್ಲ ಮೂರು ಕಾಲ ಅದೇ ಋಷಿ ತ್ರಿಕಾಲದರ್ಶಿಗಳು ಅಂತ ಹೇಳ್ತಾರೆ ಋಷಿಗಳು. ಈ ಕಣ್ಣು ಮುಚ್ಚಿ ಕೂತು ನಿನ್ನೆ ಏನಾಯಿತು ಅನ್ನೋದನ್ನು ಮೊನ್ನೆ ಏನಾಯಿತು ಅನ್ನೋದನ್ನು ಯೋಚಿಸ್ತಾರೆ ಅಥವಾ ಅದು ಯೋಚಿಸಿದರೆ ನಮಗೂ ಕಷ್ಟಪಟ್ಟು ಯೋಚಿಸಿದ್ರೆ ನೆನಪಾಗ್ಬೋದು ನಿನ್ನೆ ಏನು ನಡೆಯಿತು ಮೊನ್ನೆ ಏನು ನಡೆಯಿತು. ಅದು ಅಷ್ಟೇ ಆ ಯುಗದಲ್ಲಿ ನಡೆದದ್ದನ್ನು ಮೂರು ಕಾಲಗಳದನ್ನು ಗುರುತಿಸ್ಬೋದು. ಅದಕ್ಕೆ ಯುಗಾಂತರಕ್ಕೆ ಈ ಶಕ್ತಿ ಕೆಲಸ ಮಾಡಲ್ಲ. ತ್ರಿಕಾಲಜ್ಞತ್ವ ಮದ್ವಂದ್ವ ಆದರೆ ಮುಂದೆ ಏನಾಗುತ್ತೆ ಅನ್ನೋದು ಕೂಡ ಯಾಕೊತ್ತುಂಟ. ಇದು ಮನಸ್ಸಿಗೆ ಗೊತ್ತಿದೆ, ನಾವು ಮನಸ್ಸಿನಿಂದ ರಿಸೀವ್ ಮಾಡುವ ಶಕ್ತಿ ನಾವು ಪಡ್ಕೊಂಡಿದ್ದೇವೆ, ಡಿಸ್ಕನೆಕ್ಟ್ ಆಗಿದೆ. ಈ ಉದಾಹರಣೆಗೆ ನಾನು ಒಂದು ಎರಡು ಮೂರು ಘಟನೆ ಇದನ್ನು ನಾನು ಹೇಳಬೇಕು. ಕೆಲವು ನಾನು ಹೇಳಿದ್ದೆ ಬೇರೆ ಸಂದರ್ಭಗಳಲ್ಲಿ ಈ ಶಕ್ತಿ ಅನ್ನೋದನ್ನು ಇದೆಲ್ಲ ಬೋಮಸ್ಸು ಇದೆಲ್ಲ ಸುಳ್ಳು ಅಂತ ಹೇಳೋದಿದ್ದಾರೆ. ನನಗೆ ಹಾಗೆ ಹೇಳಿದ್ದರಿಂದ ಶಕ್ತಿಯನ್ನು ಲಾಸ್ ಇಲ್ಲ, ಅದನ್ನು ಕಳ್ಕೊಂಡ್ರು ಅಷ್ಟೇ. ಆ ಮಂದಿ ನಂಬದವರು ಕಳ್ಕೊಂಡ್ರು ಅಷ್ಟೇ. ಅದು ನಾವು ಮಣಿಪಾಳದಲ್ಲಿ ಒಂದು ಟೆಸ್ಟ್ ಮಾಡಿದ್ರು, ಏನಂದರೆ ಒಂದು ಪರೀಕ್ಷೆ ಆಯಿತು ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಒಂದು ಕಾಲೇಜ್ ಪರೀಕ್ಷೆ. ಪರೀಕ್ಷೆ ಆದಮೇಲೆ ಯಾರೆಲ್ಲ ಪಾಸ್ ಆಗ್ತಾರೆ ಯಾರು ಫೇಲಾಗಲಿ ಇನ್ನೂ ರಿಸಲ್ಟ್ ಬರಲಿಲ್ಲ. ಒಬ್ಬ ಹುಡುಗನನ್ನು ಹಿಪ್ನೋಟಿಕ್ ಕಂಡೀಷನ್ ಇಟ್ಕೊಂಡು ಹೋಗಿ ಅವನ ತನಕ ಹೇಳಿದ್ರು ಯಾರ್ಯಾರು ಪಾಸ್ ಆಗ್ತಾರೆ ಹೇಳಿ ಯಾರು ಹೇಳಿಬಿಟ್ಟು ಅವನು ಎಲ್ಲ ಅಂದರೆ ಮನಸ್ಸು ಅದನ್ನು ಗ್ರಹಣ ಮಾಡ್ತಾ ಅಲ್ಲಿ ಹೋಗಿ ಅದು ಭವಿಷ್ಯತನ್ನು ಹೋಗಿ ನೋಡಿಕೊಂಡು ಬರುತ್ತೆ. ನಮ್ಗೆ ಅಂಬಿಲಿಟೇಟ್ ಇಲ್ಲ, ಅವನು ಎಲ್ಲ ಹೇಳಿದ್ದೆ ಹಿಪ್ನೋಟಿಕ್ ಕಂಡೀಷನ್ನಲ್ಲಿ ಅವನ ಮನಸ್ಸು ಕಂಪ್ಲೀಟ್ ಕಂಟ್ರೋಲಿಗೆ ಬಂದು ಅದು ಎಲ್ಲ ಹೇಳಿದ್ದೆ. ಇಂದ ಅವ್ರ ನಂಬರ್ ಫೇಲ್ ಆಗುತ್ತವೆ ಇಂತಿಂತ ನಂಬರ್ ಬೇಸ್ ಆಗ್ತವೆ ಅದನ್ನು ಬರೆದಿಟ್ಟುಕೊಂಡು ರೆಕಾರ್ಡನ್ನು ಸೀನ್ಸ್ ಮಾಡಿದರು. ಅದನ್ನು ಸೀನ್ ಹಾಕಿ ಪ್ರಿಸರ್ವ್ ಮಾಡಿದರು, ಯಾಕೆಂದರೆ ಹೌದವ್ರು ಟೆಸ್ಟ್ ಮಾಡಿದ್ರು ರಿಸಲ್ಟ್ ಬಂತು ಅವ್ರು ಏನು ಹೇಳಿದ್ದು ಹಾಗೆ ಬಂದಿದೆ. ಅಂದರೆ ಮುಂದೆ ಏನಾಗುತ್ತೆ ಅನ್ನೋದನ್ನು ಮೈಂಡ್ ಗ್ರಹಿಸಬಲ್ಲದು, ನಾವು ಅದನ್ನು ಕಮ್ಯುನಿಕೇಟ್ ಮಾಡಲಿಕ್ಕೆ ಬಂದುಬಿಡ್ತೇವೆ. ಹಾಗೆ ಹಿಂದೆ ಆದದ್ದು ಮುಂದೆ ಆದದ್ದು ಹಿಂದೆ ಆದದ್ದು ಕೂಡ ಹಾಗೆ ನೋಡಿ. ಇದು ಅದ್ಭುತ, ಇದು ನಡೆದ ಘಟನೆ. ಇದು ಅನೇಕ ಒಬ್ಬ ಮನುಷ್ಯ ಅವನಿಗೆ ಉಗ್ಗು ಸ್ಟ್ಯಾಂಡಿ ಅವನಿಗೆ ಮಾತಾಡಿ ಸರಿ ಬರೋಲ್ಲ, ಅದರ ಟ್ರೀಟ್ಮೆಂಟ್ಗೆ ಅಂತ ಬಂದ ಮಣಿಪಾಲಿಗೆ ಡಾಕ್ಟರ್ ಹತ್ರ. ಡಾಕ್ಟ್ರ್ ಹೇಳಿದರು ನಮಗೆ ಏನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ, ಉಗ್ಗು ಇದ್ದರೆ ಇರುತ್ತೆ, ಉಗ್ಗು ಬಾರದ ಹಾಗೆ ಮಾಡಲಿಕ್ಕೆ ಮದ್ದು ಇಲ್ಲ ನಮ್ಮ ಹತ್ರ. ಅದೇ ಒಂದು ಮಾಡ್ಬೋದೇ, ನಾವು ಹಿಪ್ನೋಟೈಸ್ ಮಾಡಿ ಅವನನ್ನು ಸರಿ ಮಾಡ್ಬೋದು, ಬಟ್ ಮೆಡಿಸಿನ್ ಎಂದೂ ಆಗೋದಿಲ್ಲ ಅಂತ ಕರೆದಿದೆ. ಹಿಪ್ನೋಟೈಸ್ ಮಾಡೋರು ಕರೆದರು, ಅವ್ರು ಬಂದು ಮಲಗಿಸಿ ಹಿಪ್ನೋಟಿಕ್ ಕಂಡೀಷನ್ನಲ್ಲಿ ಮಾತಾಡಿಸಿದರು. ಅಂದರೆ ಉಗ್ಗು ಯಾಕೆ ಬಂತು ಅಂತ ಕೇಳಬೇಕಲ್ಲ. ಅಂದರೆ ಏನು ಅವನು ಕುಂದಾಪುರದಿಂದ ಏನು ಬಂದವ ಅಂದ್ರೆ ನೀನು ಏನೇನು ಬಂದದ್ದು ಏನು ಅಂತಂದರೆ ಮಾತಾಡ್ತಾ ಮಾತಾಡ ಉಗ್ಗಿ ಮಾತಾಡ್ತಾನೆ ಅದು ಕೂಡ ಇಲ್ಲಿ ಅದಕ್ಕೆ ಇನ್ನು ಹಿಂದಕ್ಕೆ ಹೋಗಿ ಒಂದು ಲೈಫ್ ಆಯಿತು, ಒಂದು ಲೈಫ್ ಪೂರ್ತಿ ಇದು ಹಿಂದಿನ ಜನ್ಮ. ಈ ಜನ್ಮದಲ್ಲಿ ಉಗ್ಗು ಬಂದರು, ಹಿಂದಿನ ಜನ್ಮ ಮಾತಾಡಿಸಿದ್ರೆ ಉಗ್ಗೇ ಇಲ್ಲ, ಚೆನ್ನಾಗಿ ಮಾತಾಡ್ತಾರೆ. ನಾನು ಅಂಪಾರ್ನವ ಅದೆಲ್ಲ ಊರು ಉಗಿದ್ರೆ ನಾನು ಅಂಪಾರ್ನಲ್ಲಿದ್ದೆ ಹಿಂದಿನ ಜನ್ಮದಲ್ಲಿ ಅವರು ಎಲ್ಲ ಹೇಳಿದ ಅಡಿಗೆ ಇದಕ್ಕಿದ್ದ ಹಾಗೆ ಸ್ಟಾಪ್ ಮಾಡಿದ. ಏನಾಯ್ತು ನನ್ನ ಸತ್ತೆ ಸಾಯೋದು ತನಕದ್ದು ಹಿಂದಿನ ಜನ್ಮದ ಎಲ್ಲ ನೆರೆಕ್ಟ್ ಮಾಡಿದ ನನ್ನ ಸತ್ತೆ ಅಂತ. ಹಾಗಾದ್ರೆ ಇಲ್ಲ ಹಿಂದಕ್ಕೆ ಹೋಗಿ, ಸಾಮಾನ್ಯ ಹಿಪ್ನೋಟೈಸ್ ಮಾಡಿದ್ರು ಹಿಂದಕ್ಕೆ ಭಾಳ ಹಿಂದಕ್ಕೆ ಹೋದರೆ ಎಲ್ಲಿ ಆಕಾಶದಲ್ಲಿದ್ದೇನೆ ತಾಯಿ ಹೊಟ್ಟೆಯಲ್ಲಿದ್ದೇನೆ ಅಂತ ಹೇಳ್ತಾನೆ. ಅದಕ್ಕಿಂತ ಆಚೆ ಹೋಗಲ್ಲ. ಇವನು ವಿಚಿತ್ರ ಅಂದರೆ ಇನ್ನೂ ಹಿಂದಕ್ಕೆ ಹೋಗಂದ್ರೆ ಇನ್ನೂ ಹಿಂದಕ್ಕೆ ಹೋದ, ಇನ್ನೂ ಹಿಂದಕ್ಕೆ ಹೋದ್ಮೇಲೆ ಈಗ ಹೇಳಿದ್ದಿ ಅನ್ನೋ ಮೈ ಹೇಳಿ ಹೋಗ್ತೀನಿ ಹಿಂದಿ ಶುರು ಮಾಡಿದ. ಅವರಿಗೆ ಉಗ್ಗಿಲ್ಲ
ಅದನ್ನು ಕರೆದವರಲ್ಲ. ಎಲ್ಲಿ ಅಲ್ಲಿ ಡೆಲ್ಲಿಯಲ್ಲಿ ಏನೋ ಭತ್ತದ ವ್ಯಾಪಾರ ಮುಸ್ಲಿಂ ಆಗಿದ್ದಾನೆ, ಮೈನ್ ಡೆಲ್ಲಿಯಲ್ಲೇ ಹೋಗುವಂತ ನಾವು. ಈಗ ಎಲ್ಲರೂ ಹಿಂದೆ ಬರೋಲ್ಲ ಅವರಿಗೆ, ಎಲ್ಲ ಆಯಿತು, ಉಬ್ಬಿಲ್ಲ ಅವರಿಗೆ. ಆಮೇಲೆ ಇನ್ನೂ ಹಿಂದಕ್ಕೆ ಹೋಗೋದು, ನಾಲ್ಕು ಜನ್ಮದ ಕತೆ ನಮ್ಮ ಐ ಪಿಟ್ಸ್ ಬರ್ದೊಂದು ಅಮೇರಿಕನ್ ಇಂಗ್ಲೀಷ್ ಮಾತಾಡಿ ಶುರು ಮಾಡಿದ್ದಾರೆ. ಅವ್ರು ಇಂಗ್ಲೀಷ್ ಬರೋಲ್ಲ ಈ ಜನ್ಮದಲ್ಲಿ, ಇಷ್ಟೇ ನಾಲ್ಕು ಜನ್ಮ ಆದರೂ ಇದ್ದಾನೆ, ಆದರೂ ಆಚೆ ಹೋದರೆ ಗೊತ್ತಿಲ್ಲ ಅಂತ. ಸೊ ಇದನ್ನೆಲ್ಲ ಮುಂದಿನ ಜನ್ಮದ ಒಂದು ಸಿದ್ಧಾಂತ ಆಯಿತು, ಮತ್ತು ಆ ಹಿಂದೆ ಯಾವ ಜನ್ಮದಲ್ಲೂ ಉಗ್ಗಿಲ್ಲ. ಹಾಗೆ ಮಾಡಿ ಕ್ರಮೇಣ ನಿನ್ನ ಉಗ್ಗಿಲ್ಲ, ನೀನೇನೋ ಕಲ್ಪನೆ ಮಾಡಿಕೊಂಡು ಹೆದರಿಕೊಂಡು ಉಗ್ಗು ಬಂದಿದೆ, ನಿನಗೆ ಉಗ್ಗಿಲ್ಲ ಅಂತ ಹೇಳಿ ಕಳಿಸ್ಬಿಟ್ಟು ಹೋಯ್ತದ್ದು. ಬಟ್ ಮೆಡಿಸಿನಲ್ಲಿ ಉಗ್ಗು ಹೋಗೋಲ್ಲ. ಈ ಒಂದರಲ್ಲಿ ಬರೀ ಉಗ್ಗು ಒಂದೇ ಅಲ್ಲ, ಜನ್ಮಾಂತರದ ತೆಂಪುರೂಫ್ ಸಿಕ್ಕಿತ್ತು, ಅದೆಲ್ಲ ರೆಕಾರ್ಡೆಡ್ ಇದು ನನ್ನಲ್ಲಿ. ಹಾಗಾಗಿ ಅವನು ಹಿಪ್ನೋಟಿಕ್ ಕಂಡೀಷನ್ನಲ್ಲಿ ಅವನ ಮನಸ್ಸನ್ನು ಪವರ್ಫುಲ್ ಮಾಡೋದು, ಅವನ ಮನಸ್ಸನ್ನು ಕ್ಯಾಪ್ಚರ್ ಮಾಡಿ ಹೇಳು ಅಂತ ಹೇಳಿ ಹೇಳ್ತದೆ. ಆವಾಗ ಅವನಿಗೆ ಅದು ಗೊತ್ತಿರೋದಿಲ್ಲ, ಬಟ್ ಅವನ ಮನಸ್ಸು ಹೇಳಿದ್ದನ್ನು ಅವನು ಹೇಳ್ತಾನೆ ಅಷ್ಟೇ. ಅದು ಎಷ್ಟು ಪವರ್ಫುಲ್ ಇದೆ ಅಂದರೆ ಆ ಸಮಯದಲ್ಲಿ ಎಷ್ಟು ವಿಚಿತ್ರ ನೋಡಿ, ನಮ್ಮ ಮನಸ್ಸು ಏನನ್ನು ಹೇಳುತ್ತೋ ಅದನ್ನೇ ನಾವು ಅನುಭವಿಸು, ಯಾವುದು ಸತ್ಯವಾದನ್ನಲ್ಲ. ಅವನು ಹಿಪ್ನೋಟಿಕ್ ಕಂಡೀಷನ್ನಲ್ಲಿ ನಿನ್ನ ಕೈಗೆ ಒಂದು ಮಲ್ಲಿಗೆ ಹೂವಿದೆ ಇಡುತ್ತೇನೆ, ಈ ಮಲ್ಲಿಗೆ ಹೂವಿನ ಚೆಂಡು ಹೇಗಿದೆ ಹೇಳು, ಅಯ್ಯೋ ಒಳ್ಳೆ ಪರಿಮಳ ಬರುತ್ತೆ, ತಂಪಿದೆ ಅಂತ. ನೀವು ಉಳಿದು ಕೆಂಡೆ ಇಲ್ಲಿ ಬೆಂಕಿಯ ಕೆಂಡ ಒಂದು ಕೈಗಿಟ್ಟರೆ ಅದು ತಂಪಾಗಿದೆ ಅಂತ, ಯಾಕೆಂದರೆ ಅವನಿಗೆ ಮೆಸೇಜ್ ಹೋಗಿ ಮಲ್ಲಿಗೆ ಹೂವು ಅಂತ. ಅದೇ ಕೆಂಡ ನಾನು ಮಲ್ಲಿಗೆ ಹೂವಿಟ್ಟು ನಾನು ಈ ಕೆಂಡಲ್ಲಿ ಇಟ್ಟೆ ನಿನ್ನ ಕೈಗೆ, ಅಯ್ಯೋ ಸುರುತ್ತೆ ಕೈ ಸುರುತ್ತೆ ಅಂತ ಕೂಗ್ತಾನೆ. ಹಾಗಾಗಿ ಅವನಿಗೆ ಏನು ಮೆಸೇಜ್ ಹೋಯಿತು ಅದನ್ನು ನಂಬುತ್ತೆ, ಅದೊಂದೇ ವಸ್ತುಸ್ಥಿತಿ ಅಂತ ನಂಬೋದಿಲ್ಲ. ಹಾಗಾಗಿ ವಸ್ತುಸ್ಥಿತಿಯೇ ಬೇರೆ, ನಮ್ಮ ಮನಸ್ಸಿನ ಭಾವನೆಯೇ ಬೇರೆ ಬೇರೆ. ಮನಸ್ಸು ಭಾವನೆ ಮಾಡಿದ್ದು ಸತ್ಯ ಇರ್ಬೋದು ಸುಳ್ಳು ಇರ್ಬೋದು, ನಾವು ಏನನ್ನು ಭಾವಿಸ್ತೇವೋ ಅದು ನಮ್ಮ ಪಾಲಿಗೆ ಸತ್ಯ. ಅದರಲ್ಲಿ ಜಗತ್ತಿನ ಬಗ್ಗೆ ಇಷ್ಟು ವಿವಾದ ಬರಬೇಕಾದ್ರೆ ಜಗತ್ತು ಸತ್ಯವೋ ಸುಳ್ಳು, ನೀವು ಸತ್ಯ ಅಂತ ನಂಬಿದ್ರೆ ಸತ್ಯ, ನಿಮ್ಮ ನಂಬಿಕೆ ಏನಲ್ಲಿ ಇರೋದು, ನೀವು ಸುಳ್ಳು ನಂಬಿದ್ರೆ ಸುಳ್ಳು, ನಿಮ್ಮ ಪಾಲಿಗೆ ಸುಳ್ಳು. ಇದ್ರೆ ಎಲ್ಲ ಇಡೀ ನಮ್ಮ ಬದುಕು ವಸ್ತುಸ್ಥಿತಿಯನ್ನು ಅವಲಂಬಿಸಿಲ್ಲ, ನಮ್ಮ ಮನಸ್ಸು ನಮಗೆ ಏನು ಮೆಸೇಜ್ ಕೊಡುತ್ತೋ ಅದನ್ನು ನಂಬಿಕೊಂಡು ನಾವು ಬದುಕುತ್ತೇವೆ. ಅಂದರೆ ಮೆಂಟಲ್ ಮೆಸೇಜ್ ಈಸ್ ವೆರಿ, ಅದು ನಮ್ಮ ಬದುಕಿಗೆ ಮಾರ್ಗದರ್ಶಕವೇ ಅದು. ಅದೇ ಆಜ್ಞಾಪತಿ ಅದೇ ಅಂತ, ಆಜ್ಞೆ ಮಾಡಿ ಆ ಮನಸ್ಸಿಗೆ ಏನು ಬೇಕಾದ್ರೂ ಅದನ್ನು ಮಾಡಿಸ್ಬೋದು ಅವನ ಕೈಯಲ್ಲಿ. ಈಗ ನಾನು ನಮ್ಮ ಸ್ನೇಹಿತರೊಬ್ಬರಿದ್ದು, ಅವ್ರ ಜೊತೆಗೆ ಒಬ್ಬರು ವಿದೇಶಿ ವಿದ್ಯಾರ್ಥಿ ಇದ್ದರು, ನಾನು ಈಗ ನಾನು ಇದ್ದೆ ಕಾರಿನಲ್ಲಿ ಹೋಗ್ತಾ ಇದ್ದರು. ಒಂದು ಕಡೆ ಅಲ್ಲಿ ಒಂದು ಆ ಜಾಗ ನೋಡಲಿಕ್ಕೆ ಲೇಟ್ ಆಯಿತು, ಅಲ್ಲಿ ಅದನ್ನು ನೋಡ್ಕೊಂಡು ಮುಂದೆ ಹೋಗಬೇಕು ಅಂತ ನಾವು ಈ ಕಡೆ ಉತ್ತರ ಕರ್ನಾಟಕದ ಕಡೆ ಹೋಗುವವನು. ಆ ಜಾಗ ಒಂದು ನೋಡಬೇಕು ಅಂತ ಯೋಜನೆ ಇತ್ತು. ನಾನು ಹೇಳಿದೆ ಲೇಟ್ ಆಯಿತು ಬೇಡ, ನಾನು ಇಷ್ಟು ಹೇಳಿದ್ದೇನೆ ಅದು ಬೇಡ ಲೇಟ್ ಆಯಿತು ಕ್ಯಾನ್ಸಲ್ ಮಾಡಬಾರ್ದು ಆಯಿತು ಅಂತ ಹೇಳಿದರು. ಒಟ್ಟಿಗಿದ್ದವ್ರು ನನ್ನ ಸ್ನೇಹಿತರಿದ್ದಾರಲ್ವ, ಅವ್ರು ಕೇಳಿ ನಿಮಗೆ ನೋಡಲೇಬೇಕು ಅಂತ ಉಂಟ, ನನಗೊತ್ತಿಲ್ಲ ನನ್ನ ಹತ್ರ ಹೇಳಿದ್ದಾರೆ ಅವ್ರ ಹತ್ರ ನಿಮಗೆ ನೋಡಲೇಬೇಕು ಅಂತ ಉಂಟ ಅಲ್ಲ, ಒಂದು ಅಪೂರ್ವ ಅಲ್ವ ನೋಡುವಂತ ಉಂಟು, ಹಾಗಾಗಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ನೋಡಿ ನೀವು ಬನ್ನಂಜೆಯವರು ಅಂತ ಹೇಳಿದರು. ಅಷ್ಟು ಹೇಳ್ಬಿಟ್ಟು ನನಗೆ ಅವ್ರು ಕರ್ಕೊಂಡು ಹೋಗುವ ತಿಳ್ಪರಿ ಹೇಳಿ ಶುರುವಾಯಿತು. ಅವರು ನನ್ನ ಮೈಂಡಿನ ಮೇಲೆ ಕ್ಯಾಪ್ಚರ್ ಮಾಡಿದರು, ನನಗೆ ಮೆಸೇಜ್ ಕಳಿಸಿದ್ರು. ನನಗೆ ತಕ್ಕಲಾಗಿ ತೊಂದಿಲ್ಲ ನೋಡಿ ಬರುವಲ್ವ ಅಂತ ಹೇಳಿದರು. ಕಡೆಗೆ ಅವ್ರು ಹೇಳ್ತಾರೆ ನಿಮ್ಮ ಸ್ನೇಹಿತರು ಮೊದಲೇ ಹೇಳಿದ್ರು ನನಗೆ ನಿಮ್ಮ ನಿಮಗೆ ಹೀಗೆ ಮಾಡ್ತಾರೆ ಅವ್ರು ಕರ್ಕೊಂಡು ಹೋಗ್ತಾರೆ ನೋಡಿ ಅಂತ. ಅಂದರೆ ನನ್ನ ಮೈಂಡಿನ ಮೇಲೆ ಅವರು ಪ್ರಯೋಗ ಮಾಡಿದರು, ಪ್ರಯೋಗ ಮಾಡಿ ಕರ್ಕೊಂಡು ಹೋಗುತ್ತೆ ಬುದ್ಧಿ ಬರಲಿ ಅವರಿಗೆ ಅಂತ. ನನ್ನ ಕೂಡಲೇ ಮನಸ್ಸಿದೆ ಅದು ಕತ್ತಲಾದ್ರೆ ಕತ್ತಲಾಗದೆ ಏನಾಯ್ತು ಕಾರ್ನಲ್ಲಿ ಹೋಗೋದಲ್ವ, ನಾನು ನಡ್ಕೊಂಡು ಹೋಗ್ತೇವೆ ಹೆದರಿಕೆ ಹೋಗು ಅಂತೇಳಿ ಕಡೆಗೆ ಆ ಪ್ರದೇಶಕ್ಕೆ ಹೋಗಿ ಅದು ನೋಡಿಯೇ ಹೋದದ್ದು. ಅವರು ಅಲ್ಲಿ ಹೋದ್ಮೇಲೆ ಆ ವಿದೇಶಿ ಮನುಷ್ಯ ಹೇಳ್ತಾರೆ ನೀವು ನನ್ನನ್ನು ಕರ್ಕೊಂಡು ಹೋಗ್ತೀರಿಂದ ಪಕ್ಕದಲ್ಲಿದ್ದವ್ರು ಮೊದಲೇ ಹೇಳಿದ್ರು ಈಗ ನಿಮ್ಗೆ ನೋಡಲೇಬೇಕು ಉಂಟಲ್ವ ಅಂತ, ನಾನು ಅವ್ರು ಕರ್ಕೊಂಡು ಹೋಗೋ ಹಾಗೆ ಮಾಡ್ತೇನೆ. ಇದು ನನ್ನ ಮನಸ್ಸಿನ ಮೇಲೆ ಅವರು ತಮ್ಮ ಪ್ರಭಾವವನ್ನು ಪ್ರಯೋಗ ಮಾಡಿದರು, ಆರ್ಡರ್ ಮಾಡಿದರು ನನ್ನ ಮನಸ್ಸಿ ನನ್ನ ಕರ್ಕೊಂಡು ಹೋಗಿ. ಇದೆಲ್ಲ ಆಜ್ಞಾಪ್ರತಿಯತಾಗತಿ ಅಂತ ಇದೆಲ್ಲ ಆಯ್ಕೆ. ಇನ್ನು ಉಳಿದದ್ದು ಏನು ಅಂದರೆ ಇವೆಲ್ಲ ಇದೆಲ್ಲ ಸಿದ್ಧಿಗಳು ಪರಾಕಾಮ್ಯದಲ್ಲೇ ಸೇರುತ್ತೆ. ಆಜ್ಞಾಪ್ರತಿ ಅಂತ ಪರಾಕಾಮ್ಯದಲ್ಲಿ ಅಥವಾ ಈಶಿತ್ವ, ಈಶಿತ್ವ ಅಂದರೆ ಏನು ಬಯಸಿದ್ದ ಅದಾಗುವುದು. ಆಮೇಲೆ ಕೊನೆಗೆ ಹೇಳ್ತಾನೆ ಅಗ್ನಿರ್ಗಾಂಬು ವಿಷಾದೀನ ಪ್ರತಿಸ್ತಂಭ. ಈಗ ನಾವು ಏನಾಯ್ತು ಗೊತ್ತುಂಟ ಇಷ್ಟವರೆಗೆ ನಾವು ಹೇಳಿದ್ರೆ, ಆಮೇಲೆ ಅಗ್ನಿರ್ಗಾಂಬು ವಿಷಾದ ಅಗ್ನಿಸ್ತಂಭ, ಅಗ್ನಿಸ್ತಂಭ ಮಾಡಿದರೆ ನೀವು ಧಗ ಧಗ ಬೆಂಕಿ ಉರಿಯುವ ಬೆಂಕಿಯ ಒಳಗೆ ಕೂತ್ಕೊಂಡ್ರೆ ಸುಡೋಲ್ಲ. ಆದರೆ ಆ ವಸ್ತುವಿನ ಶಕ್ತಿ ಸ್ತಂಭನ ಮಾಡು,
ಅದು ಸುಡುವುದಿಲ್ಲ, ಹೋಗಿ ಸುಮ್ಮನೆ ಕೂತ್ಕೊಂಡು ನೀವು ನೀರಿನೊಳಗೆ ಹಾಕ್ಬಿಟ್ಟು ಅಷ್ಟು ಆರಾಮಾಗಿ ಬೆಂಕಿ ರಾಶಿಯಲ್ಲಿ ಹೋಗಿ ಕೂತ್ಕೊಂಡು ಈ ಬೆಂಕಿಯಲ್ಲ ನಡೆಯುವುದೆಲ್ಲ ಉಂಟಲ್ಲ, ಕೆಲವು ಭೂತಸ್ಥಾನಗಳಲ್ಲಿ ಎದುರು ಮಾಡ್ತಾರೆ, ಅದು ಅದು ಮೈಂಡಿಗೆ ಸೇರ್ತದೆ. ನೀವು ಮೈಂಡಿಗೆ ಈ ದೇವರ ಸನ್ನಿಧಾನದಲ್ಲಿ ನಾನು ಬೆಂಕಿ ಮೇಲೆ ನಡೆದರೆ ನನಗೆ ಏನೂ ಆಗೋಲ್ಲ ಅಂತ ಹೇಳ್ಕೊಟ್ಟರೆ ಸುಡುವುದೇ ಇಲ್ಲ. ಅವನ ಮನಸ್ಸು ಅದನ್ನು ನಂಬಬೇಕು. ಮಾಡಿ ಈಗ ಏನಾಗುತ್ತೆ ಅಂದರೆ ಈಗೆಲ್ಲ ಬುದ್ಧಿಜೀವಿಗಳು ಅದೆಲ್ಲ ಭ್ರಮೆ ಇಲ್ಲ ಅಂತ ಹೇಳ್ತಾ ಅಲ್ಲಿ ತುಳಿಸ್ಬಿಟ್ಟು ಈಗ ತುಳಿದ್ರೆ ಬೆಲೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅದೃಷ್ಟವಾದ ಅಂದರೆ ನಮ್ಮ ನಂಬಿಕೆಯನ್ನು ಈ ಥಿಂಕರ್ಸ್ ಇದ್ದಾರೆ ನಾವು ಕೆಡಿಸಿದ್ದರಿಂದ ಈಗ ಕಾಲಿಟ್ಟು ಸುಟ್ಟು ಯಾಕೆಂದರೆ ಇವನಿಗೆ ಅದು ಹೋದರೆ ಸುಟ್ಟೋ ಇಲ್ಲೋ ಗೊತ್ತಿಲ್ಲ, ನೋಡುವ ಅದು ಕನಸು. ಆ ಕನ್ವಿಕ್ಷನ್ನು ಮನಸ್ಸಿನ ಕನ್ವಿಕ್ಷನ್ ಅಂತಾರೆ ಅದು ನಿರ್ಣಾಯಕ. ಈ ದೇವಸ್ಥಾನದಲ್ಲಿ ಬೆಂಕಿ ಉಂಡೆ ಮೇಲೆ ನಡೆದರೆ ನನಗೇನೂ ಆಗೋದಿಲ್ಲ ಅಂತ ಒಂದು ಕನ್ವಿಕ್ಷನ್ ಹೋದರೆ ಸುಡುವುದೇ ಇಲ್ಲ. ಇದೆಲ್ಲ ಇವತ್ತಿಗೂ ನಡೆಯುವಂಥ ಪ್ರತ್ಯಕ್ಷದ ವಿಷಯಗಳು. ಅಗ್ನಿ ಸ್ತಂಭ ಅಂತ ಹೇಳ್ತಾರೆ ಅವರು ಆ ಮನಸ್ಸನ್ನು ಗಳಿಸುವುದು ಒಂದು ವಿಲ್ ಪವರ್ನಿಂದ ಅದೇ ಅದು ಒಂದು ಶಕ್ತಿ ಮನಸ್ತಂಭ ಅಗ್ನಿ ಸ್ತಂಭ. ಆಮೇಲೆ ಅಲ್ಕ ಬಿಸಿಲಿನಲ್ಲಿ ಸುಡು ಬಿಸಿಲಿನಲ್ಲಿ ಮರುಭೂಮಿ ಹೇಳಿ ನಿಂತುಕೊಳ್ಳಿ ಮೇಲೆ ಸೆಕೆ ಆಗಲ್ಲ ಅದು ಸೂರ್ಯ ಸ್ತಂಭ. ಅಂದರೆ ಸೂರ್ಯನ ಶಕ್ತಿಯನ್ನು ನಾನು ಸ್ತಂಭ ಮಾಡಿದೆ, ನನ್ನ ಮೇಲೆ ಅದು ಕೆಲಸ ಮಾಡೋಲ್ಲ. ಬೆಂಕಿ ಅಷ್ಟೇ ಹಾಗೆ ಯಾವುದು ನೀರಿನ ಒಳಗೆ ಹೋಗಿ ಕೂತ್ಕೊಂಡ್ರೆ ಉಸಿರುಗಟ್ಟಿ ಸಾಯ್ತಾನೆ ಮನುಷ್ಯ. ಇವನು ಆ ನೀರನ್ನು ಸ್ತಂಭನೆ ಮಾಡಿಬಿಟ್ರೆ ದುರ್ಯೋಧನ ಅಂತ ಜನಸ್ತಂಭನ ಮಾಡಿ ಕೂತ ಅಂತ ಮಹಾಭಾರತದಲ್ಲಿ ಬರುತ್ತಾನೆ. ಅದೇ ಮಾಡಿದ್ದವರು ಜನಸ್ತಂಭನ ಮಾಡಿ ಒಳಗೆ ಕೂತ್ಬಿಟ್ಟ. ಒಳಗೆ ಕೂತ್ರೆ ಅವನು ಸಹಜವಾಗಿ ಇಲ್ಲಿ ಮಾಡಿದ ಹಾಗೆ ಉಸಿರಾಡ್ತಾ ಗೊತ್ತಿದ್ದ, ಏನೂ ಆಗಲಿಲ್ಲ ಅವನು. ಇದಕ್ಕೆ ಜನಸ್ತಂಭ ಅಂತ ಇದು ಇದು ಬೇರೆ ಬೇರೆ ಶಕ್ತಿಗಳು. ಇದು ಅಗ್ನಿ ಸ್ತಂಭ, ಆಮೇಲೆ ಸೂರ್ಯಸ್ತಂಭ, ಜನಸ್ತಂಭ, ನಾಲ್ಕನೇ ವಿಷ ಅದೇನು ವಿಷಸ್ತಂಭ. ನಾನು ವಿಷ ಹಾಕಿದಂಥ ಆಹಾರವನ್ನು ಸೇವಿಸಿದರೆ ಏನೂ ಆಗಲ್ಲ, ಆ ವಿಷದ ಶಕ್ತಿಯನ್ನು ಸ್ತಂಭನ ಮಾಡಿದೆ. ನಾಲ್ಕಾಯ್ತಲ್ಲ ಇದು ನಾಲ್ಕು ಬೇರೆ ಬೇರೆ 18 ಶಕ್ತಿಗಳಲ್ಲಿ. ಆದರೆ ಆದಿ ಅದು ಹೇಳಿ ಇನ್ನೂ ಒಂದು ಉಂಟು ಒಂದು ಅದು ಯಾವುದು ಅಂದರೆ ಒಬ್ಬನು ಶಾಪ ಅಥವಾ ಕತ್ತಿಯ ಹಿಡಿದು ಆಯುಧ ಹಿಡಿದು ಶಸ್ತ್ರ ಅಸ್ತ್ರ ಶಾಪ ನಖಕ್ಷತ ಹಲ್ಲಿನಿಂದ ಕಚ್ಚಿ ಅಥವಾ ಈ ಪ್ರಾಣಿಗಳು ಮಾಡ್ತಾವೆ ಹಲ್ಲಿನಿಂದ ಕಚ್ಚಿ ಸಾಯಿಸೋದು ಉಗುರಿನಿಂದ ಪರಿಚಯ ಸಾಯಿಸೋದು ಅಥವಾ ಮಂತ್ರ ಪ್ರಯೋಗ ಏನು ಕತ್ತಿಯ ಪ್ರಯೋಗ ಅಂತ ಹೇಳ್ತಾರೆ ಮಂತ್ರ ಪ್ರಯೋಗದಿಂದ ಶಾಪಾದಿಗಳಿಂದ ಒಬ್ಬರನ್ನು ಸಾಯಿಸು. ಇದು ಇಲ್ಲಿ ಆದಿಶಬ್ದಿಂದ ಹೇಳಿದ್ದು ಅದು ಸೇರಿಸಿದ್ರೆ ಮಾತ್ರ 18 ಆಗೋದು. ಈಗ 16 ಆಯಿತು ಇದು ಆದಿಶಬ್ದ ಹೇಳಿದ 17 ಅದು ಏನು ನೀವು ಶಾಪ ಹಾಕಿದ್ರೆ ತತ್ವವೇ ಇಲ್ಲ ಅವರಿಗೆ. ಅದು ಶಾಪಸ್ತಂಭನ ಶಸ್ತ್ರಾಸ್ತ್ರಸ್ತಂಭನ ಅಂದರೆ ನೀವು ಮಂತ್ರ ಪ್ರಯೋಗ ಮಾಡಿ ಮಾಟ ಮಾಡಿದರೆ ಮಾಟಸ್ತಂಭನ ಅದು ಎಲ್ಲೋ ಒಂದು ಸಂಭ್ರಮ ನನಗೆ ಸಾಗದಂತೆ ಮಾಡಬೇಕು. ಇದು ಒಂದು ಶಕ್ತಿ. ಇದೆಲ್ಲ ಆದಮೇಲೆ ಕೊನೆಗೆ ಇದು 17 ಆಯ್ತು ಇಲ್ಲಿ ಆದಿಶಬ್ದ ಸೇರಿಸಿದರೆ 18ನೇದು ಅಪರಾಜಯ. 18 ಅಂಬು ವಿಷಾದೀನ ಪ್ರತಿಸ್ತಂಭ ಅಪರಾಜಯ ಕೊನೆಯದು ಅಪರಾಜಯ. ಅಪರಾಜಯ ಅಂತಂದರೆ ಇನ್ನೊಬ್ಬರ ಕೈಯಲ್ಲಿ ಸೋಲದೆ ಇರು ಎಲ್ಲಿ ಹೋದರೂ ಸೋಲುದಿಲ್ಲ ಅದು ಅದು ವಾಕ್ಯಾರ್ಥ ಅಂದ್ರೆ ಸರಿ. ವಾಕ್ಯಾರ್ಥದಲ್ಲಿ ಕೂತ್ರೆ ಇವರೇ ಗೆಲ್ಲೋದು, ಹೋರಾಟಕ್ಕೆ ಹೋದರೆ ಇವರೇ ಗೆಲ್ಲೋದು. ಯಾವುದೇ ವಿಷಯದಲ್ಲಿ ಅವನೊಟ್ಟಿಗೆ ಸ್ಪರ್ಧೆ ಮಾಡಿದರೆ ಗೆಲ್ಲುವುದು ಅವನೇ. ಅವನು ಸೋಲುವುದೇ ಇಲ್ಲ, ಪರಾಜಯವೇ ಇಲ್ಲ ಅವನೇ. ಇದಕ್ಕೂ ಒಂದು ನಿಯಮ ಹಾಕ್ತಾರೆ, ಇದು ಮನುಷ್ಯರು ಮನುಷ್ಯರ ನಡುವೆ ಅಪರಾಜಯ. ಇನ್ನೊಬ್ಬ ಮನುಷ್ಯನ ಹತ್ರ ಸೋಲಿಸ್ಲಿಕ್ಕೆ ಆಗಲ್ಲ, ಅವನು ದೇವತೆಗಳು ಸುಲಭವಾಗಿ ಸೋಲಿಸ್ಲು. ಆ ಶಕ್ತಿ ಇಷ್ಟೇ, ಅವನು ಮನುಷ್ಯರ ಕೈಯಲ್ಲೂ ಸೋಲುವುದಿಲ್ಲ, ಯಾವ ಮನುಷ್ಯನಿಗೂ ಬಗ್ಗೋದಿಲ್ಲ. ಅಷ್ಟು ಶಕ್ತಿಯನ್ನು ಬಳಸಿಕೊಳ್ಬೋದು. ಇದು 18 ಸಿದ್ಧಿಗಳ ಬಗ್ಗೆ ಭಾಗವತದಲ್ಲಿ ಕೃಷ್ಣ ಕೊಟ್ಟಂತಹ ವಿವರಗಳು. ಇದು ಅನೇಕ ಇವತ್ತಿಗೂ ಇದೆ, ಕೆಲವು ಹೋಗಿದೆ, ಕೆಲವು ಇದರ ಯಾಕೆಂದರೆ ಪರದಾಯ ಪ್ರವೇಶ ಇದೆಲ್ಲ ದುರ್ಲಭ ಈಗ. ಬಟ್ ಕೆಲವು ಶಕ್ತಿಗಳನ್ನು ಈಗಲೂ ಕೂಡ ಮತ್ತು ಹಿಮಾಲಯದಲ್ಲಿರ್ತಕ್ಕ ಯೋಗಿಗಳು ಕೆಲವು ಶಕ್ತಿಗಳನ್ನು ಕೆಲವು ಈಗಲೂ ಅದನ್ನು ಉಳಿಸಿಕೊಂಡಿದೆ ಎಲ್ಲ ಅವರಿಗೂ ಆಗೋದು. ಯಾಕೆಂದರೆ ಅದು ಆ ಹಿಂದಿನ ಕಾಲದ ಆ ಉಗ್ರವಾದ ತಪಸ್ಸಿನ ಸೆಳವೇ ಇಲ್ಲ. ಅದು ಏನೇ ಒಂದು ಈ ಇವತ್ತು ನಮ್ಮ ಜನರಿಗೆ ಕಷ್ಟ ಆಗಿರೋದು ಏನು ಅಂದರೆ ಈ ಯಾವುದು ಶಕ್ತಿಯನ್ನು ಇನ್ನೊಂದು ಹೇಳಿದ್ದಾರೆ ಅದೆಲ್ಲ ಡೋಂಗೆ ಅಲ್ವಾ ಅಂತ ಹೇಳಿಬಿಡ್ತಾರೆ ಮಾಡರ್ನ್ ಬುದ್ಧಿಜೀವಿಗಳು. ಅಷ್ಟಾದರೆ ಇವರೊಂದು ಹುಳ ಕೂತ್ಕೊಳ್ಳುತ್ತೆ, ನಾನು ಮಾಡಿದ ಡೋಂಗೆ ಅಂದರೆ ನಾನು ಮಾಡಿ ದಂಡ ಆಯ್ತಲ್ಲ ಹಾಗೆ ಯೋಚನೆ ಮಾಡಿದ್ರೆ ಒಂಬತ್ತು ಡೋಂಗೆ ಅದೊಂದು ಗ್ಯಾರಂಟಿ. ಅದು ನಿಮಗೆ ಕನ್ವಿಕ್ಷನ್ ಇರದೇ ಇದೆ, ಅದು ಕೆಲಸ ಮಾಡೋಣ. ಹಾಗಾಗಿ ನಮ್ಮ ನಂಬಿಕೆಯನ್ನು ಬುದ್ಧಿಜೀವಿಗಳು ಕಳಿಸಿದ್ರು. ಅದರಿಂದ ಈಗ ನಾವು ನೋಡಿ ಎಲ್ಲ ಶಕ್ತಿಯನ್ನು ಕಳ್ಕೊಂಡು ನಂಬಿಕೆಯನ್ನು ಯಾವಾಗ ಕಳ್ಕೊಳ್ತೇವೆ ಆವಾಗ ನಾವು ಎಲ್ಲ ಶಕ್ತಿಯನ್ನು ಕಳ್ಕೊಳ್ತೀವಿ. ನೀವು ಏನನ್ನು ನಂಬುತ್ತೀರೋ ಅದು ನಿಮ್ಮ ಮನಸ್ಸು ಅದನ್ನು ಮಾಡಿಸಿಕೊಡುತ್ತೆ. ಇದಕ್ಕೆ ಅದಕ್ಕೆ ವಿಲ್ಪ ಉಂಟು.
ಅದನ್ನು ನಾವು ಉಳಿಸಿಕೊಡೋದು. ಆದರೆ ಇವತ್ತು ವಿಲ್ಪವರು ಎಲ್ಲರಿಗೂ ವಿಲ್ಪವರು ಇರೋದಂತೆ ಮಾಡಿಬಿಟ್ಟು ಅದೆಲ್ಲ ಡೋಗಿ ಅದೆಲ್ಲ ಬೋಗಸ್ಸು. ಅದು ನಮ್ಮ ತಲೆಗೆ ನಾವು ಶಾಲೆ ಹೋದ್ರೆ ಸುರು ತಲೆಯೊಳಗೆ ಬರ್ತದೆ. ಭಗವದ್ಗೀತೆಯಲ್ಲಿ ಡೋಗಿ ಮೇಷ್ಟು ಹೇಳಿದ್ದಾರೆ ನಂಬುತ್ತೆ ಆ ಮಗು. ಆಮೇಲೆ ಮೇಲೆ ಎಷ್ಟು ಭಗವದ್ಗೀತೆ ಪಾರಾಯಣ ಮಾಡೋದು ಏನು ಅದು ಇದೇನು ಅದ್ರ ಬಗ್ಗೆ ನಮಗೆ ಕನ್ವಿಕ್ಷನ್ ಇರದೇ ಇದ್ದಾರೆ ಆಗೋಲ್ಲ ನೋಡಿ. ರಾಜಾಜನದಲ್ಲಿ ನಾವೊಮ್ಮೆ ಭಾಷಣ ಮಾಡ್ತಾ ಹೇಳಿದೆ ವಿಷ್ಣು ಸಹಸ್ರನಾಮಕ್ಕೆ ಕ್ಯಾನ್ಸರ್ ರೋಗವನ್ನು ಗುಣ ಮಾಡುವ ಶಕ್ತಿ ಇದೆ ಅಂತ. ಅದು ಉಂಟಲ್ಲಿ ರೋಗ ಅರ್ಥೋ ಮುಚ್ಚದೆ ರೋಗ ಬದ್ಧೋ ಮುಚ್ಚೇದು ಬಂಧನ. ಕ್ಯಾನ್ಸರ್ ರೋಗ ಕೂಡ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದರೆ ಗುಣ ಆಗುತ್ತೆ ಅಂತ ಹೇಳಿದೆ ನಾನು. ಗೊತ್ತೇ ನನಗೆ ಅವರ ಉಪನ್ಯಾಸ ಮಾಡಿದೆ ಬಂದುಬಿಟ್ಟೆ ನಾನು. ನೆಕ್ಸ್ಟ್ ಟೈಮ್ ಬಂದಾಗ ಇವರು ಒಬ್ಬರು ಕಾಯ್ತಾ ಕೂತಿದ್ದಾರೆ. ನಾನು ಇವರಿಗೆ ಅವ್ರು ನೋಡಿಲ್ಲ, ನನಗೆ ಪರಿಚಯ ಇಲ್ಲ, ಏನು ಇಲ್ಲ, ನಿಮ್ಮ ತೊಂದರೆ ಮಾತಾಡಬೇಕು. ನಾನು ಹೇಳಿದೆ ನಾನು ಏನು ಬಂದ ಕೂಡಲೇ ಉಪನ್ಯಾಸ ಡ್ಯಾನ್ಸಿಗೆ ಹತ್ತೇನೆ ನಾನು, ಇಲ್ಲಿ ನೋಡ್ತೀನಿ ನಾನು 6:05 ಇರುವಾಗ ಅದು ಮುಂದೆ ಸ್ವಲ್ಪ ಉಸಿರಾಟ ಜಗೆ ಪರಿಹರಿಸಿಕೊಂಡು 2 ಕೂಡ ಡ್ಯಾನ್ಸ್ ಹತ್ಬಿಟ್ಟು. ಆದರೂ ಟೈಮ್ ಆಗಿದೆ, 6:30 ಆಗಿದೆ, ಅವ್ರು ನಿಮ್ಮ ಹತ್ರ ಮಾತಾಡಬೇಕಿತ್ತು. ನನಗೆ ಗೊತ್ತಿಲ್ಲ ಅರ್ಥ ಇಲ್ಲ, ನಾನು ಒಂದು ಕೆಲಸ ನಾವು ಉಪನ್ಯಾಸ ಮುಗಿದ ಮೇಲೆ ಬರ್ತೇನೆ ಸಿಗ್ತೇನೆ ಅವಾಗ ಮಾತಾಡೋಣ, ನೀವು ಮಾತಾಡಬೇಕು ನಿಲ್ಲಬೇಕಾದ ಈಗಲೇ ನನಗೆ ಮಾತಾಡಲಿ ಟೈಮ್ ಇಲ್ಲ ಅಂತ. ಆಯ್ತು ನಾನು ಕಾಯ್ತೇನೆ. ಆಯಿತು 6:30 ಶುರು ಆಯಿತು, 7:30 ಉಪನ್ಯಾಸ ಆಗಿತ್ತು. ನನ್ನ ಅವ್ರಿಗೆ ಯಾರು ಕೂತಿದ್ದಾರೆ ಅವರು, ನನಗೆ ಯಾರಿಗೂ ಗೊತ್ತಾ ಇಲ್ಲ, ಅವ್ರು ನೋಡೇ ಅವರಿಗೆ. ಈಗ ಏನು ವಿಷಯ ಏನಿಲ್ಲ, ನಿಮಗೊಂದು ಥ್ಯಾಂಕ್ಸ್ ಹೇಳಬೇಕು ಅಂತ. ಅದೇ ನಿಮಗೂ ನಮಗೂ ಗುರುತವೇ ಇಲ್ಲ, ನೀವು ಯಾಕೆ ಥ್ಯಾಂಕ್ಸ್ ಹೇಳಲಿಕ್ಕೆ ಏನು ಮಾಡಿದ್ದೇನೆ ನಾನು. ಅಯ್ಯೋ ಒಂದು ಕತೆ ಉಂಟು, ಏನು ನನ್ನ ಮಗಳು ಅಮೇರಿಕಾದಲ್ಲಿ ಇದ್ದಾಳೆ, ಅವ್ರ ಕತೆ ಹೇಳಿದ್ರು. ಅವಳಿಗೆ ಡಾಕ್ಟರ್ ನೋಡಿ 4th stage ಮಲಿಗ್ನೆನ್ಸಿ ಅಂತ ಹೇಳಿದ್ದಾರೆ, ನನಗೆ ಮದ್ದು ಮಾಡಲಿಕ್ಕೆ ಆಗೋದಿಲ್ಲ, ಈವನ್ ಆಪರೇಷನ್ ಈಸ್ ನಾಟ್ ಪಾಸಿಬಲ್ ಅಂತ ಹೇಳಿದ್ದಾರೆ. ಅದರಿಂದ ಅಪ್ಪ ನಾನು ಬರೋದು 2 ಬದುಕೋದು ಅಂತ ಫೋನ್ ಮಾಡಿದ್ರು ನನ್ನ ಮಗಳು. ನಾವೆಲ್ಲ ಆಸೆ ಬಿಟ್ಟಿದ್ದೆವು. ಆಗ ನೀವು ಉಪನ್ಯಾಸ ಮಾಡಿದ್ದದ್ದು ಆ ವಿಷ್ಣು ಸಹಸ್ರ ಪಾರಾಯಣ ಮಾಡಿದ್ರೆ ಕ್ಯಾನ್ಸರ್ ಗುಣ ಆಗುತ್ತೆ ಅಂತ ಹೇಳಿದಂತ ಕ್ಯಾಸೆಟ್ ಯಾರೋ ಒಬ್ಬರು ಪಕ್ಕದ ಮನೆಯವರು ಕೊಟ್ಟರು. ಅದು ಕೇಳಿದ್ರೆ ಆಗ ನನ್ನ ಮಗಳಿಗೆ ಆಗುದಿಲ್ಲ ಡಾಕ್ಟ್ರು 4th stage ಮಲಿದ್ದಾರೆ ಸರ್, ಏನು ಮಾಡಿದ್ರು ಅವ್ರನ್ನೇ ಹೇಳಿದ್ದಾರೆ ಇದನ್ನೊಂದು ಪಾರಾಯಣ ಮಾಡಿ ನೋಡೋದು. ಬಟ್ ಜೀವನದಲ್ಲಿ ವಿಶ್ವಾಸ ಪಾರಾಯಣ ಮಾಡಿದವರಲ್ಲ, ಅಂಗಡಿಗೆ ಹೋಗಿ ವಿಶ್ವಾಸ ಪುಸ್ತಕ ತಂದು ಮನೆಯಲ್ಲಿ ಕೂತು ಮಗಳಿಗೆ ಇದ್ರೆ ಯಾವಾಗ ಎಷ್ಟು ಇಂಟೆಂಟ್ ಮಗಳಿಗೆ ಗುಣ ಆಗಬೇಕು ಅಂತ ವಿಶ್ವಾಸ ಅನನ್ಯ ಭಕ್ತಿಯಿಂದ ಪಾರಾಯಣ ಮಾಡಿದರು. 1 ನಂತರ ಮಗಳಿಂದ ಕಾಗದ ಬಂತು, ನನಗೆ ಸಿಂಪ್ಟಮೇ ಇಲ್ಲ ಗುಣ ಗುಣ ಆಗಿದೆ ಅಂತ. ಕ್ಯಾನ್ಸರ್ ಸಿಂಪ್ಟಮೇ ಇಲ್ಲ ಅಂತ ಫೋನ್ ಡಾಕ್ಟ್ರು ಆಶ್ಚರ್ಯಪಟ್ಟರು ಅಂತ. ಹ್ಯಾಂಗ 4th stage ಇತ್ತು, ಏನು ಮದ್ದು ಮಾಡಿದೆ ಹ್ಯಾಂಗೆ ಕೊಡೋದು ನಿನಗೆ ಅಂತ ಅವರು ಡಾಕ್ಟ್ರು ಆಶ್ಚರ್ಯ ಪಡ್ತಾ ಇದ್ದಾರೆ. ಪೂರ್ತಿ ಗುಣ ಆಗಿದೆ ಇದು ಆತನ ಮನಸ್ಸು ಶಕ್ತಿಯಿಂದ ನಾವು ಏನೇನು ಮಾಡಬಹುದು ಅದು ಎಲ್ಲವನ್ನೂ ಕಳ್ಕೊಂಡಿದ್ದೆ. ಯಾಕೆಂದರೆ ನಮ್ಮ ತಲೆಯಲ್ಲಿ ಸಂಶಯದ ಕೂಡ ಹಾಕಿಬಿಟ್ರಿ ಬುದ್ಧಿಜೀವಿಗಳು, ಹಾಗಾಗಿ ನಾವು ಪೂರ್ತಿ ಹಾಳಾದವು. ಯಾವಾಗ ಈ ಪ್ರಶ್ನೆ ಹಾಕಿ ಇದೆಲ್ಲ ಮೂಢನಂಬಿಕೆ ನಮ್ಮ ಬೇಡಿಯಲ್ಲಿ ಶುರು ಮಾಡಿದರೋ ಆವತ್ತು ನಮ್ಮ ದೇಶದ ಶಕ್ತಿ ನಾಶ ಆಗಿ. ಯಾಕೆಂದರೆ ಅವ್ರ ನಂಬಿಕೆಯಿಂದ ನಾವು ಬೇಕಾದಷ್ಟು ಬಿಲ್ಡಪ್ ಮಾಡ್ಬೋದು. ನಮ್ಮ ನಂಬಿಕೆ ನಮ್ಮನ್ನ ಪರ್ಸನಾಲಿಟಿ ಬೆಳೆಸುವಂಥ ಶಕ್ತಿ ಕೊಡುತ್ತೆ, ಅದನ್ನು ಪೂರ್ತಿ ಹಾಳು ಮಾಡಿಬಿಟ್ಟು. ಹಾಗಾಗಿ ಇವತ್ತು ಇದೆಲ್ಲ ಹೇಳಿದರೆ ಏನೋ ಹುಚ್ಚು ಬುದ್ಧಿ ಅಂತ ವೇದಾಂತ ಮಾತಾಡ್ತಾರೆ, ಹುಚ್ಚರ ಪಂಚಾಯಿತಿ ಅಂತ. ಅಷ್ಟು ಕೆಟ್ಟು ಹೋಗಿದೆ ಮನಸ್ಸು, ನಮ್ಮ ಥಿಂಕಿಂಗ್ ಆ ಲೆವೆಲಿಗೆ ಬಂದುಬಿಟ್ಟಿದೆ ವಿಚಾರ ಮಾಡೋದು. ಹಾಗೆ ಅವರಿಂದ ಆಜ್ಞಾ ಪ್ರತಿಹತ ಆಗತಿ ಅಂದರೆ ಅಪರಾಜಯ ಇದು ಆಗಿ ಸೋಲದೇ ಇರುವುದು ಅಂದರೆ ದೇವತೆಗಳಿಗೂ ನಮಗೆ ಜಗಳ ಆಗಲ್ಲ, ದೇವತೆಗಳಿಗೆ ಗೆಲ್ಲೋದು. ಮನುಷ್ಯರಲ್ಲಿ ವಿವಾದ ಆದರೆ ವಾದದಲ್ಲಿ ಗೆಲ್ಲುವವನು ಇವನೇ, ಯಾಕೆಂದರೆ ಅಪರಾಜಯ ಅನ್ನೋ ಸಿದ್ಧಿ ಪಡೆದಿದ್ದಾನೆ. ಈ ಸಿದ್ಧಿ ಪಡೀಲಿಕ್ಕೆ ಏನೇನು ಮಾಡಬೇಕು ಅಂತ ಮುಂದೆ ಬರುತ್ತೆ, ಈ ಯಾವ್ಯಾವ ಸಿದ್ಧಿಗೆ ಏನೇನು ಮಾಡಬೇಕು ಅನ್ನೋದು ಮುಂದೆ ಬರುತ್ತೆ. ಇವಾಗ ಅದು ಸುಮಾರಾಗಿ ನಾನು ವೇಟ್ಲೆಸ್ ಆಗಬೇಕು, ಏನು ಪರಮಾಣುವನಾಗೆ ಭಾಗರಹಿತ ನಾನು ಅನುರೂಪನಾಗಬೇಕು. ಅದು ಅದು ಎರಡು ಒಂದೇ, ಅದು ಅನುರೂಪ ಅವರು ವೇಟ್ಲೆಸ್ ಆಗೋದು, ಎರಡಕ್ಕೂ ಉಪಾಸನೆ ಒಂದೇ. ಅಂದರೆ ಈ ಯೋಗಶಾಸ್ತ್ರದಲ್ಲಿ ಹೇಳ್ತಾರೆ ಹೇಗೆ ಅಂದರೆ ಅನುರೂಪನಾಗುವುದು ಅಂದರೆ ಒಬ್ಬ ಮನುಷ್ಯನನ್ನು ನೀವು ಕೋಣೆ ಒಳಗೆ ಹಾಕಿ, ಕಿಟಕಿ ಬಾಗಿಲೆಲ್ಲ ಕ್ಲೋಸ್ ಮಾಡಿ, ಲಾಕ್ ಮಾಡಿ, ನೀವು ಅವನು ಹೊರಗೆ ಬರಬೇಕು, ಬರಬೇಕು ಬಾಗಿಲ್ದಾಗ ಇರಬೇಕಾ 1 ನಂತರ ಬಾಗಿಲ್ದಾಗ ಅವನು ಒಳಗಿಲ್ಲ. ಇದು ಅಣಿಮ, ಅಣಿಮ ಅಂದರೆ ಒಳಗೆ ಇದ್ದವರನ್ನು ಬಾಗಿಲು ಹಾಕಿ ಕೀಲಾಕಿ ಬಿಗಿ ಹಾಕಿ ಬಂದಿದ್ದಾರೆ ಅಂದರೆ
ಗೋಡೆಯಲ್ಲಿ ಇರತಕ್ಕಂತಹ ಪರಮಾಣುವಿನ ಮಧ್ಯೆ ಸ್ಪೇಸ್ ಉಂಟಲ್ಲ, ಅದರಲ್ಲಿ ಬರ್ತಾನೆ. ಅದನ್ನು ನೀವು ಅಂತೀರೋ, ಅದರ ಬಗ್ಗೆ ಇಂಥ ಡಿಸ್ಕ್ರಿಪ್ಷನ್ ತುಂಬ ಕೊಡ್ತಾರೆ ಶಾಸ್ತ್ರಕಾರರು. ಇದೆಲ್ಲ ಕತೆ ಕಟ್ಟಲಿಕ್ಕೆ ಆಗೋದಿಲ್ಲರಿ, ಯಾವುದು ನಡೆದಿದೆ ಅದನ್ನು ಬರೆಯೋದು. ಅಣಿಮ ಅಂದರೆ ಒಂದು ಅಣುವಿನ ರೂಪ ತಾಳಿ ಗೋಡೆಯ ಮಧ್ಯೆಯಲ್ಲಿ ಇರ್ತಕ್ಕಂಥ, ಅಂದರೆ ಈ ಪರಮಾಣು ಪರಮಾಣು ಮಧ್ಯದಲ್ಲಿ ಮಣ್ಣಿನ ಗೋಡೆ ಅಂತ ಅಲ್ವಾ, ಅದು ಅದು ಒಂದು ಮಣ್ಣಿನ ಕಣ, ಒಂದು ಕಣಕ್ಕೆ ಸ್ಪೇಸ್ ಉಂಟದ್ದು, ಅದನ್ನು ಬಂದುಬಿಡ್ತಾರೆ ಹೊರಗೆ. ಅದನ್ನು ಹೇಳ್ತಾರೆ ಏನು ಮಾಡಬೇಕು, ಅದಕ್ಕೆ ನಮಗೂ ಹಾಗೆ ಬರಬೇಕು ಅಂತ ನಮ್ಮನ್ನು ಎಲ್ಲಾದರೂ ಈ ಸುಮ್ಮನೆ ಕೇಸು ಹಾಕಿ ಹೇಗೆ ಹೇಳ್ತಾರೆ, ಜೈಲಿನಿಂದ ಹೊರಗೆ ಬರಬೇಕು, ಏನು ಮಾಡಬೇಕು ಹೇಳಿ, ಮೊದಲು ಕೇಳೋದು ಕಂಡರು ಈ ಸ್ಥಿತಿ ನಮ್ಮದು ಬೇಕು ಏನು ಮಾಡೋದು ಹೇಳಿ, ನಮ್ಮ ಭಾಗವತದಲ್ಲಿ ಹೇಳಿದ್ದಾರೆ. ಅದು ನಾನು ಹೇಳ್ತೇನೆ, ಆದರೆ ಮಾಡಲಿಕ್ಕೆ ಆಗೋದಿಲ್ಲ, ನಿಮಗೆ ಅದಷ್ಟು ಸುಲಭದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಏನು ಹೇಳ್ತಾರೆ ಅಂದವರು, ಭೂತ ಸೂಕ್ಷ್ಮಾತ್ಮನಿ ಮೈ ಅನಿವಾಸದಿ, ಏನು ಮಾಡಬೇಕು, ಭೂತ ಸೂಕ್ಷ್ಮಾತ್ಮನಿ ಮೈ ಧರ್ಮಾಂತರೇ ಧಾರೆ ಏನ್ ಮನಃ, ಅವ ಏನು ಮಾಡ್ಬೇಕಂತೆ ಗೊತ್ತಾ, ನೀವು ಪರಮಾಣುವಿನಷ್ಟು ಸಣ್ಣ ರೂಪ ತಾಳ್ಬೇಕು ಯೋಗ ಬರೋದಿಲ್ಲ. ಅದಕ್ಕೆ ಭೂತ ಸೂಕ್ಷ್ಮ ಆತ್ಮನಿ, ಭೂತ ಸೂಕ್ಷ್ಮ ಅಂದರೆ ಆಟಮ್, ಭೂತ ಅಂದರೆ ದ್ರವ್ಯ ಭೂಮಿ ಮಣ್ಣು, ಅದರ ಸೂಕ್ಷ್ಮ ಅಂದರೆ ಆಟಮ್ ಅಂದರೆ ಪರಮಾಣು. ಆ ಪರಮಾಣುವಿನ ಒಳಗೆ ತುಂಬಿರ್ತಕ್ಕಂಥ ಭಗವಂತನಲ್ಲಿ ಕಾನ್ಸಂಟ್ರೇಟ್ ಮಾಡುವಂತಾರೆ. ಅದಕ್ಕೆ ಇದೆಲ್ಲ ಬೋಗಸ್, ಕಾನ್ಸಂಟ್ರೇಟ್ ಯಾಕೆ ಮಾಡಬೇಕು ಅಂದರೆ ಶುರು ಆಗುವಾಗಲೇ ಆಗುತ್ತೆ, ಅಲ್ಲಿಗೆ ಹೋಗಿದ್ದಾರೆ. ಭೂತ ಸೂಕ್ಷ್ಮಾತ್ಮನಿ ಮೈ ಭಗವಂತ ಕೃಷ್ಣ ಹೇಳ್ತಾನೆ, ಪರಮಾಣುವಿನ ಒಳಗೂ ನಾನಿದ್ದೇನೆ. ಆ ತನ್ಮಾತ್ರೆ ತನ್ಮಾತ್ರೆಯಿಂದ ಆ ಪರಮಾಣುವಿನ ಗಾತ್ರ ಎಷ್ಟಿದೆ ಅದೇ ಗಾತ್ರದಲ್ಲಿ ಅದರೊಳಗೆ ನಾನಿದ್ದೇನೆ. ಅದನ್ನು ಮನಸ್ಸಲ್ಲಿ ಕಾನ್ಸಂಟ್ರೇಟ್ ಮಾಡು, ಯಾವಾಗ ನನಗೆ ಆ ರೂಪ ದರ್ಶನ ಆಗುತ್ತೋ ಅವತ್ತು ನಿನಗೆ ಸಿದ್ಧ ಆಯಿತು ಅಂತ ಸಾಧ್ಯ ಇದ್ದರೆ ಮಾಡಿ, ನನಗೆ ಆಕ್ಷೇಪ ಇಲ್ಲ. ಭಗವಂತ ಪರಮಾಣುವಿನ ಒಳಗಿದ್ದ ಭಗವಂತನನ್ನು ಕನ್ಸ್ಯೂಮ್ ಮಾಡು, ಬರೀ ಕಲ್ಪನೆ ಇಲ್ಲ, ಟ್ರೈ ಟು ಸೀ ಆ್ಯಂಡ್ ರಿಯಲೈಸ್. ಆಗ ಅದು ಹರೇ ಮನ ಅನಿಮಾನಂ ಅವಾಪ್ನೋತಿ, ನೀವು ಅಂತಹ ಪರಮಾಣುವಿನ ಒಳಗಿರ್ತಕ್ಕ ಭಗವಂತನ ರೂಪವನ್ನು ನಿಮಗೆ ಯಾವಾಗ ಕಂಡು ಧ್ಯಾನ ಮಾಡಲು ಸಾಧ್ಯ ಆಗುತ್ತೆ ಅವಾಗ ನಿಮಗೂ ಆ ಶಕ್ತಿ ಬರುತ್ತೆ. ಯಾಕೆಂದರೆ ಇದಕ್ಕೊಂದು ಜನರಲ್ ರೂಲ್ ಇದೆ, ವೇದದಲ್ಲಿ ಹೇಳಿದೆ, ತಮ್ಮ ಯಥಾ ಯಥಾ ಉಪಾಸತೆ ತದೇವ ಭವತಿ ಅಂತ. ನೀವು ಭಗವಂತ ಅಣುವಿಗಿಂತ ಅಣು ಅಂತ ಹೇಳಿದರೆ ನೀವು ಅಣುವಿಗಿಂತ ಅಣುವಾಗಬಹುದು, ಆ ಶಕ್ತಿ ನೀವು ಪಡಿಬೋದು. ಅಂದರೆ ಅದು ಜನರಲ್ ಇದೆ, ನೀವು ಭಗವಂತನನ್ನು ಏನೊಂದು ಉಪಾಸನೆ ಮಾಡ್ತೀರಿ ಅಲ್ಲಿ ಹೇಳಿದಿರ್ಕಂದ್ರೆ ಅಸುರರು ಭಗವಂತ ಉಪದ್ರವಗಳು ಅವನು ಯಾವಾಗ ಹಿಂಸೆ ಕೊಡ್ತಾನೆ ಅಂತ ಭಗವಂತನ ದ್ವೇಷ ಮಾಡ್ತಾರೆ. ಅವನು ಭಗವಂತ ಅದು ಕಷ್ಟ ಕೊಡ್ತಾರೆ, ಅವ್ರಿಗೆ ಕಷ್ಟವೇ ಬರುತ್ತೆ. ಇಲ್ಲ ಭಗವಂತ ಕರುಣಾಳು, ಅವನು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ ಧ್ಯಾನ ಮಾಡಿದರೆ ರಕ್ಷಣೆಯೇ ಬರುತ್ತೆ. ಸೊ ಅವನು ಏನೂ ಮಾಡೋಲ್ಲ, ನಾವು ಏನು ಐತೆ ಸೊ ಅವನು ಪಡಿತೇವೆ. ಸೊ ಒಂದು ದೃಷ್ಟಿಯಿಂದ ಇಡೀ ಫಿಲಾಸಫಿ, ನಾನು ಯಾವಾಗ ಹೇಳ್ತಾನೆ ಇಡೀ ಇಂಡಿಯನ್ ಫಿಲಾಸಫಿ ಬರೀ ಸೈಕಾಲಜಿ, ಇನ್ನೇನೂ ಅಲ್ಲ. ಈ ಸೈಕಾಲಜಿಯನ್ನು ಅರ್ಥ ಮಾಡಿಕೊಳ್ಳದೆ ಫಿಲಾಸಫಿಯನ್ನು ಟೀಕೆ ಮಾಡ್ತಾರೆ. ವಸ್ತು ಆದ್ದರಿಂದ ಸೈಕಾಲಜಿ ಗೊತ್ತಾಗದೇ ಇದ್ದರೆ ಫಿಲಾಸಫಿ ಗೊತ್ತಾಗಲ್ಲ. ಬರೇ ನಿಮ್ಮ ಮನಸ್ಸನ್ನು ಟ್ರೈನ್ ಮಾಡೋದು, ನಮ್ಮ ಮನಸ್ಸು ಟ್ರೈನ್ ಮಾಡಿದ್ದಾರೆ ಒಪ್ಪಿಕೊಂಡ್ಬಿಟ್ರೆ ಅದನ್ನು ಹೆಂಗೆ ಮಾಡಲಿಕ್ಕಾಗುತ್ತೆ. ಆದರೆ ಒಪ್ಪದ ಹೆಂಗೆ ಮಾಡಿಬಿಡ್ತಾರೆ ಬುದ್ಧಿಜೀವಿಗಳು, ಏ ಅದೆಲ್ಲ ನಂಬಬಾರದು ಅದೆಲ್ಲ ಡೋಂಗಿ ಅಂತ ಹೇಳಿಬಿಟ್ರೆ ಅದೇ ಹೋಗಿ. ಅದರಿಂದಲೇ ಭೂತ ಸೂಕ್ಷ್ಮಾತ್ಮನಿ ಮೈ ತನ್ಮಾತ್ರೆ ತನ್ಮಾತ್ರೆಯಲ್ಲಿ ಅಷ್ಟೇ ಪ್ರಮಾಣ, ಪರಮಾಣುವಿನ ಒಳಗೆ ಎಷ್ಟು ಸ್ಪೇಸ್ ಇದೆ ಅದು ಇನ್ನು ಇನ್ನೂ ಒಳಗೆ ಹೋಗ್ಬೇಕಲ್ಲ ಸಪ್ಯಾಟಮ್ಸ್, ಆ ಪರಮಾಣುವಿನ ಒಳಗೆ ಸಪ್ಯಾಟಮ್ಸ್ ಇದೆಯಲ್ಲ ಅದರ ಗಾತ್ರ ಎಷ್ಟಿದೆ ಅದರ ಒಳಗೆ ನಾನಿದ್ದೇನೆ. ಅದು ಗೊತ್ತಿಲ್ಲ ನಮಗೆ, ನಮ್ಗೆ ಸಪ್ಯಾಟಮ್ಸ್ ಇದೆ ಅಂತ ಗೊತ್ತಿಲ್ಲ, ಸಪ್ಯಾಟಮ್ಸ್ಗಳು ಭಗವಂತ ಇದ್ದಾಗಂತ ವಿಷಯವೇ ಗೊತ್ತಿಲ್ಲ ನಮಗೆ. ಆದ್ದರಿಂದ ಆ ಭಗವಂತನ ರೂಪವನ್ನು ಧ್ಯಾನ ಮಾಡಿ ಆ ಭಗವಂತ ರೂಪವನ್ನು ಕಾಣಲಿಕ್ಕೆ ಪ್ರಯತ್ನ ಮಾಡು. ನಿಮಗೆ ಕಾಣಿಸಿತು ಅಂದರೆ ನೀವು ಮತ್ತೆ ನಿಮಗೆ ಆ ಸಿದ್ಧಿ ಬಂತು ಕರಗತಾಯಿತು ಅಂತ ಅನಿಮಾನ ಅವಾಪ್ರೋತಿ ತನ್ಮಾತ್ರ ಉಪಾಸಕ ಹಮಮ. ಆ ರೀತಿ ಉಪಾಸನೆ ಮಾಡಿ ಭಗವಂತನ ಅಣುವಿಗೆ ನೋಡಿ, ಭಗವಂತನದ್ದು ಸಹಜ ಪಾರ್ಟಿ, ಯಾಕೆಂದರೆ ಅವನು ಅಣೋರಣೀಯ ಮಹತೋಮಹೀಯ, ದೊಡ್ಡದಕ್ಕಿಂತ ದೊಡ್ಡವನವನೇ, ಸಣ್ಣಕ್ಕಿಂತ ಸಣ್ಣ, ಎಲ್ಲಕ್ಕಿಂತ ಸಣ್ಣ ವಸ್ತು. ನಾನು ನಿನ್ನೆ ಹೇಳಿದ್ದೆ ನಮಗೆ ಗೊತ್ತಿರುವಂತೆ ಪರಮಾಣುವಿಗಿಂತ ಸಣ್ಣ ವಸ್ತು ಜೀವಸ್ವರೂಪ, ಆ ಜೀವಸ್ವರೂಪದೊಳಗೂ ಇದ್ದಾನೆ. ಅಂದರೆ ಈಗ ಇದರ ಸಿದ್ಧಿ ಆಗಬೇಕಾದ್ರೆ ಏನಾಗಬೇಕು ಗೊತ್ತಾ, ಫಸ್ಟ್ ರಿಕ್ವೈರ್ಮೆಂಟ್ ಈಸ್ ಸೆಲ್ಫ್ ರಿಯಲೈಸೇಷನ್. ಯಾರಿಗೆ ಸೆಲ್ಫ್ ರಿಯಲೈಸೇಷನ್ ಇಲ್ಲವೋ ಅವರು ಪವಾಡ ಮಾಡಲಿಕ್ಕೆ ಆಗೋದಿಲ್ಲ, ಅಂದರೆ ಈ ಸಿದ್ಧಿ ಪಡೀಲಿಕ್ಕೆ ಆಗೋದಿಲ್ಲ. ಪವಾಡ ಅಂದರೆ ಮಿರಕಲ್ ಮಾಡ್ಬೋದು, ಅದು ಇವರು ಯಾರು ಮಾಡ್ತಾರೆ, ಸರ್ಕಸ್ನವರು ಮಾಡ್ತಾರೆ, ಅದೆಲ್ಲ ಮ್ಯಾಜಿಕ್ ಮಾಡೋರು ಮಾಡ್ತಾರೆ. ಮ್ಯಾಜಿಕ್ ಮಾಡುವವರು ಒಂದು ಪೆಟ್ಟಿಗೆ ಒಳಗೆ ಕೂತು ಬೀಗ ಹಾಕಿ ಇನ್ನೊಂದು ಪೆಟ್ಟಿಗೆ ಹೊರಗೆ ಬರ್ತಾರೆ, ಅದು ಸಿದ್ಧಿ ಅಲ್ಲ, ಅದು ಬರೀ ಮ್ಯಾಜಿಕ್ಸ್ ಅವೆಲ್ಲ. ಆಮೇಲೆ ಕೋಳಿ ಮೊಟ್ಟೆ ಇಟ್ಟು
ಒಂದು ಮೂರ್ತಿಯನ್ನು ಮುಚ್ಚಿ ಆಮೇಲೆ ಅವರು ಮಂತ್ರದೆಲ್ಲ ಹೇಳ್ಕೊಂಡು ಹೊರಗೆ ಹೊರಗೆ ಹೆಂಡತಿ ಹೋಗೋಣ ಕೋಳಿ ಬರೀ ಬರುತ್ತೆ. ಇದೆಲ್ಲ ಸಿದ್ಧಿ ಅಲ್ಲ, ಅದು ಬರೀ ಮ್ಯಾಜಿಕ್ ಅದು. ಇದು ಇದು ಸಾಧನೆ ಅಂದರೆ, ಅಧ್ಯಾತ್ಮದ ಸಾಧನೆ ಅಂದರೆ ಮ್ಯಾಜಿಕ್ ಅಲ್ಲ, ಅದು ಸಹಜವಾದ ಸೃಷ್ಟಿ. ನನಗೆ ಒಂದು ಸರ್ತಿ ಇವರು ಸತ್ಯ ಸಾಯಿ ಬಂದಿದ್ದರು, ಅವರು ಬದುಕಿದ್ದಾಗ ಒಮ್ಮೆ ಅವರ ಮೇಲೆ ಕಥೆ ಎಲ್ಲ ಕೇಳ್ತಿದ್ರು. ಅವ್ರು ಭಾಳ ನೋಡಿ ನೋಡಿದ ತಕ್ಷಣ ಎಲ್ಲ ಫೀಚರ್ ಎಲ್ಲ ಹೇಳ್ತಾರೆ ಏನೇ ನನಗೆ ಕುತೂಹಲ ಇದೆ ಏನು ನೋಡೋಣ ಅಂತ ಹೋದೆ. ನನ್ನ ಒಟ್ಟಿಗೆ ನನ್ನ ಸ್ನೇಹಿತರು ಬರೀದಿತ್ತು ಅಂತ ಹೋದೆ. ಆವಾಗ ನನ್ನ ಒಟ್ಟಿಗೆ ಬಂದವರು ಕೇಳಿದರು, ನೀವು ಪವಾಡ ಮಾಡ್ತೀರಂತೆ, ನಮಗೆ ಅದನ್ನು ನಂಬಿಕೆ ಇಲ್ಲ ಅಂದರು. ಅವರು ತಕ್ಷಣ ಪವಾಡ ಅಂದರೆ ಅಂದರೆ ಆ ಶಬ್ದ ಖಾಲಿಯಲ್ಲ ಅನ್ನೋ ಹಾಗೆ ಮಾಡಿದ್ರು. ಪವಾಡ ಅಂದರೆ ಏನು? ನಾನು ಹೇಳಿದೆ ಪವಾಡ ಅಂದರೆ ಮಿರಕಲ್ಲು. ಓಹೋ, ಮಿರಕಲ್ನ ಬಗ್ಗೆ ಮಾತಾಡ್ತೀರಾ? ನಾನು ಮಿರಕಲ್ ಮಾಡೋಲ್ಲ ಅಲ್ಲ ಅಂದರು. ಅದೇ ವಿಷಯ ಏನಂದರೆ, ಅದು ಉತ್ತರ ಕೊಟ್ಟದ್ದು ಚೆನ್ನಾಗಿದೆ. ಅದನ್ನು ಫಿಲಾಸಫಿಯನ್ನು ನಾನು ಒಪ್ಪೋದಿಲ್ಲ, ಬಟ್ ಆ ಥರ ಉತ್ತರ ಕೊಟ್ಟದ್ದು ಚೆನ್ನಾಗಿದೆ. ನಾನು ಮಿರಕಲ್ ಮಾಡೋದಲ್ಲ, ಮತ್ತೆ ಎಂತ ಮಾಡೋದಲ್ಲ, ನೀವು ಹೀಗೆ ಬೂದಿ ಕೊಡ್ತೀರ ನೋಡಿ. ಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತಿದ, ಅದು ಮಿರಕಲ್ ಅಲ್ಲ, ಸಹಜ. ಹಾಗೆ ನಾನು ಸಹಜವಾಗಿ ಬೂದಿಯನ್ನು ಸೃಷ್ಟಿ ಮಾಡಿಕೊಡ್ತೇನೆ, ನಾನು ಮಿರಕಲ್ ಮಾಡಿ. ಈ ಪ್ರಶ್ನೆ ಹಾಕಿದವರು ಚೆನ್ನಾಗಿ ಬೂದ ಮತ್ತೆ ಮಾಡಿದ್ದಾರೆ ಅಂದರೆ. ಈ ರೀತಿ ಉತ್ತರ ಕೊಟ್ಟು ನಿಮ್ಮನ್ನು ಬಾಯಿ ಕಟ್ಟಿಸುವಂಥ ಚಮತ್ಕಾರ ಇತ್ತು ಅವರಲ್ಲಿ. ಯಾಕೆ ಹೇಳಿದೆ ಅಂದರೆ, ನಮ್ಮ ಮನಸ್ಸು ಅದನ್ನು ಅದು ಮ್ಯಾಜಿಕ್ ಅಲ್ಲ ಸತ್ಯ ಅಂತ ನಂಬಿಸುವಂಥ ಕೆಲಸವನ್ನು ನಾವು ಕಳ್ಕೊಂಡಿದ್ದೇವೆ. ನಾವು ಈಗ ಯಾರು ಏನು ಮಾಡಿದೆ ಅದೆಲ್ಲ ಮ್ಯಾಜಿಕ್, ಅದು ಸತ್ಯ ಅಲ್ಲ, ಅದನ್ನು ನಂಬಬೇಡ. ಸೊ ನಮ್ಮ ನಂಬಿಕೆಯನ್ನು ಯಾವಾಗ ನಾವು ಕಳ್ಕೊಂಡೆವೋ ನಮ್ಮ ಇಡೀ ಫಿಲಾಸಫಿ ಬೇಸೇ ಹೋಯ್ತು. ಅಂದ ನಮಗೆ ನಿಜವಾಗಿ ಅದು ಏನು, ಅದಕ್ಕೆ ಕೃಷ್ಣ ಹೇಳ್ತಾನೆ, ಶ್ರದ್ಧಾವಾನ್ ಲಭತೆ ಜ್ಞಾನಂ. ನಿನಗೆ ನಂಬಿಕೆ ಇದ್ದರೆ ಮಾತ್ರ ಅಥವಾ ಅರಿವು ಬರೆದಿದ್ದರೆ ಬರೋಲ್ಲ. ನೀವು ನಂಬದೇ ಇದ್ದರೆ ಅದೆಲ್ಲ ಬೋಗಸ್ಸು ಅಂತ ಅರಿವು ನಿಮಗೆ ಕನ್ವಿಕ್ಷನೇ ಬರೋದು. ನೀವು ಮೊದಲು ನಂಬಿದ್ದರೆ ಬೇಸ್ ನಾಲೆಜಿನ ಬೇಸ್ ಬೇಸಿಕ್ ಕ್ವಾಲಿಟಿ ಅಂದರೆ ಬಿಲೀಫ್. ಅಂದರೆ ಅದು ಸುಳ್ಳಾಗಿದ್ದರೆ ಯಾರಾದ್ರೂ ಹೇಳಿ ನಂಬಿದ್ರೆ ತಪ್ಪಲ್ವ? ಕೃಷ್ಣ ಹೇಳೋದು ನಂಬುವುದು ಅದಲ್ಲ, ನೀನು ಅದನ್ನು ನಂಬಲಿಕ್ಕೆ ಪ್ರಯತ್ನಿಸು. ಅಂದರೆ ಅದು ಸತ್ಯ ಇರಬಹುದು ಅನ್ನೋದು ನಂಬು. ನೀವೊಂದು ವಿದ್ಯೆಯನ್ನು ಕಲಿಯ ಮುಂಚೆ ಅದು ಸುಳ್ಳು ಅದು ಬೋಗಸ್ಸು ಅಂತ ಹೇಳಿದರೆ ಅರ್ಥವೇ ಆಗುವುದಿಲ್ಲ. ನೀವೊಬ್ಬ ನಾಸ್ತಿಕ ಇಡೀ ವೇದ ಓದಿದ್ರು ದೇವರು ನಂಬಿಕೊಡ್ರು, ಯಾಕೆಂದರೆ ಅವನು ಪೂರ್ವ ದೇವರು ಇಲ್ಲ ಅನ್ನೋದು ಸಿದ್ಧಾಂತ, ಅದನ್ನು ನಂಬುವಂಥ ಕನ್ವಿಷನ್ ಅಂತ ಹೇಳಿದೆ ಅವನಿಗೆ, ಅವನು ನಂಬಿಡೋದು. ಇವನು ಹೇಳೋದು ಏನಾದರೂ ಒಂದನ್ನು ಅದು ಸುಳ್ಳು ಅದು ಅದು ಅರ್ಥಹೀನ ಅಂತ ಹೇಳಬೇಡ, ಅದು ಸತ್ಯ ಇರಬಹುದು ಅಂತ ನಂಬು ಮೊದಲು. ಅದು ನಂಬಿಕೆ ಸತ್ಯ ಇರಬಹುದು ಅಂತ ನಂಬಿದರೆ ಅದನ್ನು ನೀವು ಸಾಧನೆ ಮಾಡಿದ್ರೆ ಸತ್ಯ ಸಿಗುತ್ತೆ. ಅದೆಲ್ಲ ಸತ್ಯ ನಂಬುವುದಿಲ್ಲ ಅಂತ ಮಾಡಿದರೆ ಯಾವತ್ತೂ ತೀರ್ಮಾನ ಆಗುತ್ತೆ. ಸೊ ಆ ಒಂದು ವಸ್ತು ಅದು ಇರಬಹುದು ಹಾಗೆ ಇರಬಹುದು ಅನ್ನುವಂಥದ್ದನ್ನೇ ನಮ್ಮ ತಲೆಯಿಂದ ತೊಳೆದು ಹಾಕಿಬಿಟ್ರು ಮಾಡರ್ನ್ ಥಿಂಕರ್ಸ್. ಅನೇಕ ಒಂದು ಎಲ್ಲರೂ ಅಂತಲ್ಲ, ಈ ಮಾಡರ್ನ್ ಥಿಂಕರ್ಸ್ ಎಲ್ಲ ನಾನು ಟೀಕೆ ಮಾಡಿದ್ರು. ಕೆಲವರಂತೂ ಈ ಬುದ್ಧಿ ಅದು ನಮಗೆ ವಸ್ತುತಃ ಕಾಲೇಜಿ ಶಿಕ್ಷಣ ಮುಗಿಸಿ ನಾವು ಕಾಲೇಜಿಂದ ಹೊರಬರುವಾಗ ಈ ಅಕನಾಮಿಕಲ್ನೆಲ್ಲ ಹೊತ್ಕೊಂಡು ಬರ್ತೇವೆ. ಆಮೇಲೆ ಮನೆಯಲ್ಲಿ ಅಪ್ಪ ಅಮ್ಮ ಪುರೋಹಿತರು ಯಾರು ಏನು ಹೇಳ್ಕೊಂಡು ಅದೆಲ್ಲ ನಾವು ಕಾಲೇಜಿನಲ್ಲಿ ಹೇಳಿದ್ದಾರೆ ಸುಳ್ಳು ಅಂತ. ಅದೇ ಹೋಗ್ತಾರೆ, ಯಾಕಂದರೆ ಟೀಚರ್ಸ್ ಹೇಳಿದ್ದು. ನನ್ನ ವಿಷಯ ಏನು ಅಂದರೆ, ನನ್ನ ಮಗಳು ಒಂದ್ಸರ್ತಿ ಹೇಳಿದ್ರು ನನ್ನ ಅವಳು ಕಲಿಯುವ, ಅವ್ರು ಹೇಳಿದಂತೆ ಅವರ ಕಾಲೇಜಿನ ಲೆಕ್ಚರರ್ ಏನು ಅಂದರೆ, ಭಗವದ್ಗೀತೆ ಅನ್ನೋದು ಬೂರ್ಷ್ವ ಸಾಹಿತ್ಯ. ಅವ್ರಿಗೆ ಅದನ್ನು ಹೊಸ ಶಬ್ದಗಳು ಹೇಳಿದ್ರು, ಬೂರ್ಷ್ವ ಸಾಹಿತ್ಯ ಅಂತ ಹೇಳ್ಕೊಂಡು ಭಗವದ್ಗೀತೆ ಬೂರ್ಷ್ವ ಸಾಹಿತ್ಯ. ಅದರಿಂದ ಅವ್ರು ಏನು ಹೇಳ್ತಾರೆ, ಕರ್ಮದಲ್ಲಿ ಮಾತ್ರ ನಿನಗೆ ಅಧಿಕಾರ, ಫಲದಲ್ಲಿ ಇಲ್ಲ ಅಂದರೆ ಏನರ್ಥ? ಕೆಲಸ ಮಾಡಬೇಕು ಶ್ರೀಮಂತರ ಮನೆಯಲ್ಲಿ, ಫಲ ಇಲ್ಲ ಸಂಬಳ ಕೇಳಬಾರ್ದು. ಇದು ಮನುಷ್ಯನನ್ನು ಹಾಗೆ ಮಾಡೋದು ಸತ್ಯ. ಭಗವದ್ಗೀತೆಯನ್ನು ರಿಜೆಕ್ಟ್ ಮಾಡಬೇಕು ಅಂತ ಹೇಳಿದ್ರಂತೆ. ನನ್ನ ಮಗಳು ನನಗೆ ಪತ್ರ ಬರೆದು, ಯಾಕಂದರೆ ಅವಳಿಗೆ ಭಗವದ್ಗೀತೆ ಬೇಸಿತ್ತು ಮತ್ತು ಅದ್ರ ಮೇಲೆ ನಂಬಿಕೆ ಇತ್ತು. ಇವನು ಹೀಗೆ ಹೇಳಿದ ಕೂಡಲೇ ಅವಳು ಏನು ಹೇಳಿದ್ಲು, ನನಗೆ ಬಹಳ ಇಷ್ಟ ಆಯಿತು, ಪತ್ರ ಬರೆದು ಭಗವದ್ಗೀತೆಯನ್ನು ರಿಜೆಕ್ಟ್ ಮಾಡಬೇಕು, ಅದು ಮನುಷ್ಯನ ಹಾಳು ಮಾಡುತ್ತೆ ಅಂತ ನಮ್ಮ ಕಾಲೇಜಿನಲ್ಲಿ ಲೆಕ್ಚರ್ ಹೇಳಿದರು. ನೀವು ಭಗವದ್ಗೀತೆ ಬಗ್ಗೆ ಗೊತ್ತಿದ್ದು ಕೂಡ ನನಗೆ ಯಾಕೆ ಪಾಠ ಮಾಡಲಿಲ್ಲ? ನಾನು ನನಗೆ ಅದು ಉತ್ತರ ಕೊಡಲಿಲ್ಲ ಆಗಲಿಲ್ಲ ನನಗೆ. ನಾನು ಅವರ ಆಕ್ಷೇಪಕ್ಕೆ ಬಾಯಿ ಬಿಚ್ಚಿ ಕೂತ್ಕೊಂಡೆ, ಯಾಕೆಂದರೆ ನನಗೆ ಭಗವದ್ಗೀತೆ ಗೊತ್ತಿಲ್ಲ. ಸೊ ನೀವು ನನಗೆ ಯಾಕೆ ಭಗವದ್ಗೀತೆಯನ್ನು ಪಾಠ ಮಾಡಲಿಲ್ಲ, ನಿಮ್ಮ ಮೇಲೆ ಆಕ್ಷೇಪ ಅಂತ ಪತ್ರ ಬಂದು ನನಗೆ ತುಂಬ ಖುಷಿ ಆಯಿತು. ಅಂದರೆ ಆ ಸೆನ್ಸಿಟಿ ಅದು ಅವಳಿಗೆ ಆ ಸಿನ್ಸಿಯರಿಟಿ ಇತ್ತು, ಅವಳು ಸೆನ್ಸಿಟಿವ್ ಆಗಿ ರಿಸೀವ್ ಮಾಡಿದ್ರು. ಇಲ್ಲ ಅಂದರೆ ಸಾಮಾನ್ಯದಲ್ಲಿ ನಮ್ಮ ಮೇಷ್ಟು ಹೇಳಿದ್ದಾರೆ ಇಲ್ಲ, ಅದು ಅದು ವಿಷಯ ಹಾಗಾಗಿಬಿಡುತ್ತೆ. ನಾನು ಮಡಿಕೇರಿ ಒಂದು ಕಡೆ ಹೋದಾಗ
ಅನಿವಾರ್ಯ ಈ ಕಾಲೇಜು ಶಿಕ್ಷಣದಿಂದ ಆಗತಕ್ಕಂಥ ತಪ್ಪು ತಿಳುವಳಿಕೆಗಳು, ಕಾಲೇಜು ಶಿಕ್ಷಣ ತಪ್ಪು ಅಂತ ಹೇಳ್ತಾರೆ, ಅದರಿಂದ ನಮಗೆ ಹುಟ್ಟುವ ಕೆಲವು ತಿಳುವಳಿಕೆಗಳು ನಮ್ಮನ್ನು ಹಾಳು ಮಾಡ್ತಾರೆ. ಅಲ್ಲಿ ಹೋಗಿದ್ದೆ ನಾನು, ಕಾರ್ಯಕ್ರಮ ಆಗಬೇಕು, ಕಾರ್ಯಕ್ರಮಕ್ಕಿಂತ ಮುಂಚೆ ಒಂದು ಮನೆ ಕರ್ಕೊಂಡು ಹೋಗಿದ್ದು, ಒಂದು ಸ್ವಲ್ಪ ಬಯಲಿಗೆ ತಗೊಂಡು ಹೋಗಿ ಅಂತ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಹೋದಾಗ ಬಹಳ ತಮಾಷೆ ಆಯಿತು. ಆ ಕಲ್ಲಿಗೆ ಕಾಲೇಜಿನಲ್ಲಿ ಕಲಿಯೋ ಒಬ್ಬಳು ಹುಡುಗಿ, ಅವಳು ಬಂದು ಭೂಮಿ ಶೇಷನ ತಲೆಯ ಮೇಲೆ ಇದೆ ಅಂತ ಹೇಳ್ತಾರೆ ಪುರಾಣದಲ್ಲಿ. ಶೇಷನನ್ನು ಯಾರು ಹೊತ್ಕೊಂಡದ್ದು ಅಂತ ಕೇಳಿದ್ರು. ಇದು ಭೂಮಿಯಲ್ಲಿ ಶೇಷ ಹೊತ್ಕೊಂಡಿದ್ದಾರೆ, ಶೇಷನನ್ನು ಯಾರು ಹೊತ್ಕೊಂಡದ್ದು ಅಂದರೆ ಅವಳು ತಲೆ ಕಲ್ಪನೆಯಲ್ಲಿ ಅಂದರೆ ನನಗೆ ಉತ್ತರ ಕೊಡಲಿಕ್ಕೆ ಆಗ. ಅವ್ರ ಶಾಲೆಯಲ್ಲಿ ಮೇಷ್ಟ್ರು ಹೀಗೆ ಹೇಳಿದ್ದಾರೆ, ಈಗ ಏನು ದೊಡ್ಡ ನಂಬಿಕೆಗಳಿವೆ ನೋಡಿ, ಶೇಷ ಹೊತ್ಕೊಂಡು ಶೇಷ. ಅವರು ನನ್ನ ಹತ್ರ ಇದನ್ನು ಕೇಳಿ ನನಗೆ ನನ್ನ ಹೌದು ಉಪನ್ಯಾಸ ಮಾಡದೆ ಊರು ಬಿಟ್ಟು ಹೊಡೆಯೋಬೇಕು ಅಂತ ಅವಳ ಕಲ್ಪನೆ ಇತ್ತು. ಏನು ಈಗ ಶೇಷ ಯಾರು ಹೊತ್ಕೊಂಡಿದ್ದಾರೆ? ನಾನು ಹೇಳಿ ನಾನು ಥರ ಏನು ಗೊತ್ತಿಲ್ಲದವನಾಗೆ ಅಲ್ವಾ, ಶೇಷ ಹೊತ್ಕೊಂಡಿಲ್ವಾ? ಇಲ್ಲ. ಮತ್ತೆ ಹೇಗೆ ನಿಂತಿದೆ ಭೂಮಿ ಅಂತ ಕೇಳಿದೆ. ಅದು ಗ್ರಾವಿಟೇಷನ್ನಿಂದ ನಿಂತಿದೆ ಅಂತ. ಮಗು, ನನಗೆ ಇಂಗ್ಲೀಷ್ ಬರೋಲ್ಲ, ಗ್ರಾವಿಟೇಷನ್ ನಿಂತಿದೆ ಅಂದರೆ ಏನಂತ ಸ್ವಲ್ಪ ಕನ್ನಡದಲ್ಲಿ ಹೇಳು ಅಂತ ಹೇಳಿದೆ ಬೇಕು ಅಂತ. ಅವಳು ಅದಕ್ಕೆ ಅವಳಿಗೆಲ್ಲ ಬರೋಲ್ಲ, ಇಂಗ್ಲೀಷ್ ಮೀಡಿಯಂ ನಾನು ಕಲ್ತವಳು ಅಷ್ಟು. ಕಡೆ ಗ್ರಾವಿಟೇಷನ್ ಅಂದರೆ ಎಲ್ಲ ಎಲ್ಮೆಂಟ್ರಿ ಶಾಲೆಗಳು ಹೆಣ್ಣಾಯ್ತಾನೆ. ಗ್ರಾವಿಟೇಷನ್ ಅಂದರೆ ಆಕರ್ಷಣ ಶಕ್ತಿ ಅಂತ. ಹೌದಾ? ಹಾಗಾದರೆ ಈ ಭೂಮಿ ಹಾಗೆ ನಿಂತಿದೆ, ಆಕರ್ಷಣ ಶಕ್ತಿ ನಿಂತಿದೆ ಅಂತ. ಪುರಾಣದಲ್ಲಿ ಏನು ಹೇಳಿದ್ದು, ಭೂಮಿಯನ್ನು ಶೇಷನಿಗೆ ಏನಂತ ಸಂಕರ್ಷಣ, ಭೂಮಿಯನ್ನು ಸಂಕರ್ಷಣ ಹೊತ್ತಿದ್ದಾನೆ. ನೀನು ಅದೇ ಹೇಳಿದ್ರು ಸಂಕರ್ಷಣ ಅಂದರೆ ಆಕರ್ಷಣೆ ಹೋದೆ, ನೀ ಅವ್ರು ಸಂಕರ್ಷಣ ಹೊತ್ತಿದ್ದಾನೆ ಅಂತ ಹೇಳ್ತಾರೆ. ನೀನು ಆಕರ್ಷಣದಿಂದ ನಿನ್ನ ಅರ್ಥ ಒಂದೇ ಅಲ್ವ, ಏನು ವ್ಯತ್ಯಾಸ ಏನು ಕೇಳಿ? ಅವ್ರು ಏನಾಚಿಕೆ ಆಗೋಯ್ತು, ಅದು ಉತ್ತರ ಹೋಗಿಲ್ಲ ಅವರಿಗೆ. ನಾನಿದೆ ತಿಳ್ಕೊಳ್ಳದೆ ಮಾತಾಡಬಾರ್ದು. ಅವರು ಮೇಷ್ಟು ಮಾಡಿದ ತಪ್ಪು, ನೀನು ಮಾಡ್ತಾರೆ ತಪ್ಪು. ಅದು ಭೂಮಿಯನ್ನು ಶೇಷ ಹೊತ್ತಿದ್ದಾನೆ ಅಂದರೆ, ಶೇಷ ಅಂದರೆ ಏನೊಂದು ಗೊತ್ತಾ, ಎಲ್ಲವೂ ನಾಶವಾದಾಗ ಯಾವುದು ಉಳಿಯಿತೋ ಅದು ಶೇಷ. ಸೊ ಎವ್ರಿಥಿಂಗ್ ವಾಸ್ ಡಿಸ್ಟ್ರಾಯ್ಡ್, ಓನ್ಲಿ ಎನರ್ಜಿ ರಿಮೈನ್ಸ್. ಅದು ಶೇಷ ಎನರ್ಜಿ ಧಾರಣೆ ಮಾಡಿದೆ. ಯಾವ ಎನರ್ಜಿ ಅದು? ಸಂಕರ್ಷಣ ಶಕ್ತಿ, ಆಕರ್ಷಣ. ಇದು ನೀನು ಹೇಳಿದ್ದು ಶಾಸ್ತ್ರ ಹೇಳಿದ್ದು ಒಂದೇ ಅಲ್ವಾ? ಯಾಕೆ ಅದನ್ನು ಟೀಕೆ ಮಾಡ್ತೀನಿ? ಗೊತ್ತಿಲ್ಲದೆ ಮಾತಾಡಬಾರ್ದಪ್ಪ. ಹಿಂದೆ ಮುಂದೆ ಒಂದೂ ಗೊತ್ತಿಲ್ಲ, ಆದರೆ ಟೀಕೆ ಮಾಡಲಿಕ್ಕೆ ಮಾತ್ರ ಕಲ್ತುಕೊಂಡಿದ್ದೆ. ಆಮೇಲೆ ಎದುರೇ ಬರಲಿಲ್ಲ ಅವಳು, ಅವತ್ತು ಹಿಡಿಯಿದ್ದೆ ನಾನು. ಅದು ನಮ್ಮಲ್ಲಿ ಈಗ ಸಮಸ್ಯೆ ಹೇಗೆ, ನಮಗೆ ಒಂದು ಸೈಡೆಡ್ ಆದ ಅರಿವು ಕೊಡುತ್ತದೆ, ಪೂರ್ಣವಾದಂಥ ಅರಿವು ಕೊಡ್ತಾ ಇಲ್ಲ ನಮ್ಮ ಇವತ್ತು ಶಿಕ್ಷಣ ಪದ್ಧತಿ. ಹಾಗಾಗಿ ಅದು ಏನಾಯ್ತು, ಅಧ್ಯಾಪಕರಿಗೆ ಗೊತ್ತಿರೋದಿಲ್ಲ ಏನು ಮಾಡೋದು, ಅವ್ರಿಗೆ ತಪ್ಪೇನಿಲ್ಲ, ಅವರಿಗೂ ಗೊತ್ತಿಲ್ಲ ಅಂತ ಅವ್ರು ತಿಳ್ಕೊಂಡದೆಲ್ಲ ಮುಂತೆ ನಾವು ಕಿವಿಗೆ ಹಾಕ್ತಾರೆ. ಹೀಗಾಗಿ ಈ ಎನರ್ಜಿ ಬಗ್ಗೆ ಅಥವಾ ಮೈಂಡ್ ಮೆಂಟಲ್ ಫೋರ್ಸು ಇದ್ಯಾವುದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾತಾಡಬಾರ್ದಪ್ಪ ಅಂತ ಹೇಳಿದೆ. ಅವಳಿಗೆ ಮಾತ್ರ ಹಸಿ ಆಯಿತು, ಮತ್ತೆ ಬರಲೇ ಇಲ್ಲ ಅವಳು. ಹೀಗಾಗಿದೆ ನಮ್ಮ ಅವಸ್ಥೆ. ನಾವು ಯಾವುದನ್ನು, ನಾವು ಒಂದು ಆ್ಯಂಗಲ್ನ ನೋಡ್ತೇವೆ, ಕಾಣುವ ಆ್ಯಂಗಲ್ನಲ್ಲಿ ಕಾಣದ ಒಂದು ಆ್ಯಂಗಲ್ ಉಂಟು, ಅದು ಕಾಣೋದೇ ಇಲ್ಲ. ಚಂದ್ರನ ಇನ್ನೊಂದು ಮೈ ನಮ್ಗೆ ಕಾಣುತ್ತೋ ಹಾಗೆ, ನಮ್ಗೆ ಕಾಣೋದು ಚಂದ್ರನ ಒಂದು ಸೈಡ್ ಮಾತ್ರ. ಆ ಕಾಣದ ಆ್ಯಂಗಲ್ಲಿಗೆ ನಾವು ಕಳಿಸ್ಬೇಕು ಬೇರೆ ಹೆಸರು, ಸ್ಯಾಟಲೈಟ್ ಕಳಿಸಿ ಅದರಲ್ಲಿ ನೋಡಿ ರಿಪೋರ್ಟ್ ಮಾಡಬೇಕು. ನಮಗೆ ಈ ಅಧ್ಯಾತ್ಮ ಅನ್ನೋದು ನಮ್ಮ ಕಾಣದ ಆ್ಯಂಗಲನ್ನು ತೋರಿಸೋದಕ್ಕೋಸ್ಕರ ಮಾಡುವಂಥ ಪ್ರಯತ್ನ, ಅದು ಫುಲ್ ಆಫ್ ಸೈಕಾಲಜಿ. ಆ ದಿಸೆ ಗೊತ್ತಿಲ್ಲದೆ ಸುಮ್ಮನೆ ವೇದಾಂತ ಓದಿದ್ರೆ ಪುಣ್ಯ ಬರುತ್ತೆ ಅಂತ ಓದಿ ಏನು ಉಪಯೋಗ ಇಲ್ಲ, ಪುಣ್ಯ ಬರೋಲ್ಲ. ವೇದಾಂತ ಓದಿದರೆ ನಿಮ್ಮ ಮನಸ್ಸು ಅದನ್ನು ಮಾನಸಿಕವಾಗಿ ಚಿಂತನೆ ಮಾಡುವಂಥ ಮನಸ್ಸನ್ನು ಶಾರ್ಪ್ ಮಾಡುತ್ತೆ, ನಿಮಗೆ ಲಾಜಿಕಲ್ ಕನ್ಕ್ಲೂಷನ್ ಕೊಡುತ್ತೆ, ಅದು ಹೇಗೆ ಇರಬೇಕು ಅನ್ನೋದನ್ನು ಕಣ್ಣು. ನೀವು ನೋಡಿ ನಮಗೆ ಹೇಳೋದಂತಲ್ವ, ಸ್ವಲ್ಪ ಕಣ್ಮುಚ್ಚಿ ಯೋಚನೆ ಮಾಡಿ ನಿಮಗೆ ಗೊತ್ತಾಗುತ್ತೆ. ಸೊ ಕಣ್ಣು ತೆರೆದು ನೋಡಿದರೆ ಗೊತ್ತಾಗುತ್ತೆ, ಕಣ್ಣು ಮುಚ್ಚಿದರೆ ಗೊತ್ತಾಗುತ್ತೆ. ಕಣ್ಣು ಮುಚ್ಚಿ ನೀವು ಮೆಡಿಟೇಟ್ ಮಾಡಿದರೆ ಸತ್ಯ ಹೊಡೆಯುತ್ತೆ, ಅದೇ ಫಿಲಾಸಫಿ. ಕಣ್ಣು ತೆರೆದು ನೋಡಿದರೆ ಈ ಕಣ್ಣು ತೆಗೆ ಕಾಣುವುದು ಯಾವ ಸತ್ಯವೂ ಕಾಣೋಲ್ಲ. ನಿಮ್ಮ ಒಳಗೆ ನೋಡಿ ಕಣ್ಣಿದೆ, ಅದು ಯಾಕೆ ಪರಾಂಚೆ ಕಾಣಿವ್ಯಕನತ್ವ ಎಂಬು ಬಹಿರ್ಮುಖವಾಗಿ ಮಾಡಿದ್ರು. ಹಾಗಾಗಿ ನಮ್ಮ ಒಳಗಿದ್ದದು ಏನೂ ಕಾಣೋದಿಲ್ಲ. ನಮಗೆ ಅತ್ಯಂತ ಮುಖ್ಯವಾದ ಒಳಗಿನ ಪ್ರಪಂಚ ಅದು ಕಾಣೋದೇ ಇಲ್ಲ. ಕಣ್ಣು ಇದ್ದದ್ದರಿಂದಲೇ ನಮಗೆ ಕಾಣದೇ ಹೋಯಿತು ಸತ್ಯ. ಈ ಸತ್ಯ ಗೊತ್ತಾಗಬೇಕು ಅಂದರೆ ನಮಗೆ ಅದೇ ದಿವಸ. ಹೀಗೆ ಇವತ್ತು ನಾವು 18 ಶಕ್ತಿಗಳ ಬಗ್ಗೆ ಮತ್ತು ಸುಮಾರಾಗಿದ್ದ ವಿವರಣೆ ಹೇಳಿದೆ. ಮುಂದೆ ಏನಾಗುತ್ತೆ ಅಂತ ಮತ್ತೆ ನೋಡೋಣ. ಆಮೇಲೆ ಈ ಅಧ್ಯಾಯ ಇಡೀ ಯಾವ್ಯಾವ ಸಾಧನೆಗೆ ಏನೇನು ಅನುಸಂಧಾನ ಮಾಡಿ ದೇವರನ್ನು ಅಂದರೆ ಇದೆಲ್ಲವೂ ಆ ಸಿಕ್ಕಿದ ಮೂಲಕ ದೇವರನ್ನು ನಂಬುವ ಮೂಲಕ ಇದೆಲ್ಲ ಶಕ್ತಿಯನ್ನು ಪಡಿಬಹುದು ಅಂತ ಭಾಗವತ ಹೇಳುತ್ತೆ. ಭಾಗವತ ಅಲ್ಲ, ಕೃಷ್ಣ ಹೇಳಿದ. ಅಂದರೆ ನಾವು ಇನ್ನೊಂದು ದೇವರು ನಡೆಸಿದರೆ ಇವತ್ತು ಸ್ವಲ್ಪ ಹೊತ್ತು ಮಾತಾಡ್ತೇನೆ ಅಂತ ಹೇಳಿ ಹೊತ್ತಿಗಿಂತ ಹೆಚ್ಚು ಮಾತಾಡಬೇಕು. ಎಷ್ಟೇ ಮುಗಿಸ್ಕೊಂಡು ಇನ್ನೊಂದು ಮಾತಾಡಿ.
ಅಂದರೆ ಯಾಕಂದರೆ ಅದು ಆ ವಿಷಯದಲ್ಲಿ ಇನ್ವಾಲ್ವ್ಮೆಂಟ್ ಬಂದಾಗ ನನಗೆ ನನ್ನ ಆಸಕ್ತಿ ಎಲ್ಲೋ ಬಂದು ಹೋಯಿತು. ಮತ್ತು ಈಗ ಗೊತ್ತಾಗುತ್ತೆ ನಿತ್ರಣ ಬರ್ತಾ ಇದೆ ಆ ಹೊತ್ತಿದ್ದಾರೆ. ಯಾಕೆ ಇದು ಎಲ್ಲ ಮನಸ್ಸಿನ ಆಟ, ಮನಸ್ಸು ಇದನ್ನು ಬಳಸಿಬಿಡುತ್ತೆ. ನಮಗೆ ಅದರಲ್ಲಿ ಕಾನ್ಸಂಟ್ರೇಷನ್ ಸಬ್ಜೆಕ್ಟಲ್ಲಿ ಬಂದಾಗ ನಮ್ಮ ಫಿಸಿಕಲ್ ಡಿಫೆಕ್ಟು ಕೂಡ ಬರ್ತದೆ. ಹಾಗೆ ಅದರಿಂದ ನಾವು ಇನ್ನು ಉಳಿದ ವಿಷಯಗಳನ್ನು ಈ ಸೈಕಾಲಜಿಯಿಂದ ನಾವು ಹೇಗೆ ಶಕ್ತಿ ಪವರ್ ಬೆಳೆಸಿಕೊಳ್ಳಬಹುದು ಅನ್ನೋದನ್ನು ಒಂದು ಅಧ್ಯಾಯ ಪೂರ್ತಿ ಹೇಳಿದ್ದಾನೆ ಕೃಷ್ಣ ಗೀತೆಯಲ್ಲಿ, ಭಗವದ್ ಉದ್ಧವ ಗೀತೆಯಲ್ಲಿ. ಅದನ್ನು ಪೂರ ಬೇಡ, ಅದು ಒಂದು ಎಕ್ಸಾಂಪಲ್ಗೋಸ್ಕರ ಕೆಲವೊಂದು ಜುಟ್ಟಿಗಳು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಎರಡು ದಿವಸದಲ್ಲಿ ಪ್ರಾಯ ಅದನ್ನು ನೋಡ್ಬೋದು. ಅಲ್ಲಿ ತನಕ ನಿಮಗೆಲ್ಲ ಅಭಿನಂದನೆಗಳು ಮತ್ತು ಅಭಿನಂದನೆಗಳು. ನಾರಾಯಣ ನಾರಾಯಣ ಹರಿ ಹರಿ